ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಅನ್ನ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಹೆಚ್ಚಿನ ವಿಡಿಯೋ ಅಪ್ಡೇಟ್ ಗಳಿಗೋಸ್ಕರ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ಇದು ನಿಮ್ಮ ನೆಚ್ಚಿನ ಶ್ರೀ ಟಿವಿ, ಇದು ಜನಪರ ಧ್ವನಿ. ನಮಸ್ಕಾರ ವೀಕ್ಷಕರೇ, ಶ್ರೀ ಟಿವಿ ನ್ಯೂಸ್ ಗೆ ಸ್ವಾಗತ. ನಾನು ಸುಚಿತ್ರ. ನಮ್ಮ ಇಲಾಖೆಯ ಕೆಲಸದ ಒತ್ತಡಗಳ ನಡುವೆ ಬಿಎಲ್ಒ ಕೆಲಸ ನಿಭಾಯಿಸುವುದು ಕಷ್ಟ. ಈ ಕೆಲಸ ನಮಗೆ ಬೇಡವೇ ಬೇಡ ಎಂದು ಶಿರಾ ನಗರದ ಅಂಗನವಾಡಿ ಕಾರ್ಯಕರ್ತೆಯರ ಅಭಿಪ್ರಾಯ. ಸರ್ಕಾರ ಇತ್ತ ಗಮನ ಹರಿಸಲಿ. ಕೆಲಸದ ಹೊರೆ ಬೇಸತ್ತ ಅಂಗನವಾಡಿ ಕಾರ್ಯಕರ್ತೆಯರು, ನಮಗೆ ಬಿಎಲ್ಒ ಕೆಲಸ ಬೇಡವೇ ಬೇಡ, ಸರ್ಕಾರ ಇತ್ತ ಗಮನ ಹರಿಸಲಿ. ಶಿರಾ ನಗರದಲ್ಲಿ ಕರೆಯಲಾಗಿದ್ದ ಅಂಗನವಾಡಿ ಕಾರ್ಯಕರ್ತೆಯರ ಸಭೆಯಲ್ಲಿ ಕೆಲಸದ ಹೊರೆಯಿಂದ ಬೇಸತ್ತ ಕಾರ್ಯಕರ್ತೆಯರು ತಮ್ಮ ಇಲಾಖೆಯ ಕೆಲಸಗಳೇ ನಿರ್ವಹಿಸುವುದು ಕಷ್ಟವಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಆರೋಗ್ಯ ಇಲಾಖೆಯ ಕುಟುಂಬ ಆರೋಗ್ಯ ಪರಿವೀಕ್ಷಣೆ ಕೆಲಸಕ್ಕೂ ಸಹ ನಮ್ಮನ್ನೇ ನಿಯೋಜಿಸಿರುತ್ತಾರೆ. ಗ್ರಾಮಾಂತರ ಪ್ರದೇಶದಲ್ಲಿ ಕಾರ್ಯಕರ್ತೆಯರು ಅಂಗನವಾಡಿಯವರಿಗೆ ಕುಟುಂಬದ ಆರೋಗ್ಯ ಪರಿವೀಕ್ಷಣೆಗೆ ಸಹಾಯ ಮಾಡುತ್ತಾರೆ. ಆದರೆ ಶಿರಾ ನಗರದಲ್ಲಿ ನಮಗೆ ಯಾರು ಸಹಕರಿಸುತ್ತಾರೆ? ಒಂದು ಕುಟುಂಬದ ವಿವರ ಪಡೆಯಲು ಅರ್ಧ ಗಂಟೆಗೂ ಹೆಚ್ಚು ಸಮಯ ಬೇಕು. ನಮ್ಮ ಕೇಂದ್ರದಲ್ಲಿ 350 ಹೆಚ್ಚು ಕುಟುಂಬಗಳಿವೆ. ಈ ಕೆಲಸವನ್ನು ನಾವು ಹೇಗೆ ನಿರ್ವಹಿಸಬೇಕು? ಲೋಕಸಭಾ ಚುನಾವಣೆಗೆ ಪ್ರಯುಕ್ತ ನೀತಿ ಸಂಹಿತೆ ಬಂದು ನಮಗೆ ತುರ್ತು ಕೆಲಸಗಳಿಗೂ ರಜೆ ಸಿಗದಂತಾಗಿದೆ. ಬಿಎಲ್ಒ ಕೆಲಸ ನಿರ್ವಹಣೆ ತುಂಬಾ ಕಷ್ಟ. ಪ್ರತಿ ಸಾರಿ ಮೀಟಿಂಗ್ಗೆ ಹೋದಾಗಲೂ ಕಾಲ ವ್ಯಯಿಸುತ್ತದೆ. ನಾವು ನಮ್ಮ ಇಲಾಖೆ ಕೆಲಸ ಹೇಗೆ ನಿರ್ವಹಿಸಬೇಕು? ನಮಗೆ ಬಿಎಲ್ಒ ಕೆಲಸ ಬೇಡವೇ ಬೇಡ, ಇದರಿಂದ ಮುಕ್ತಗೊಳಿಸಿ ಎಂದು ಎಲ್ಲ ಕಾರ್ಯಕರ್ತೆಯರು ಒಕ್ಕೂರಲಿನಿಂದ ತಮ್ಮ ವೇದನೆ ಹೇಳಿಕೊಂಡರು. ಈ ಕೂಡಲೇ ಸರ್ಕಾರ ಗಮನ ಹರಿಸಬೇಕಾಗಿದೆ. ಬಹಳಷ್ಟು ಅಂಗನವಾಡಿ ಕಾರ್ಯಕರ್ತೆಯರು ಬಡವರಿದ್ದಾರೆ. ಮೊಟ್ಟೆ ಹಾಗೂ ತರಕಾರಿಯನ್ನು ಅಂಗನವಾಡಿ ಕಾರ್ಯಕರ್ತೆಯರೇ ಸಾಲ ಮಾಡಿಯಾದರೂ ಖರೀದಿಸಬೇಕು. ಈಗಾಗಲೇ ಖರೀದಿಸಿದ್ದಕ್ಕೆ ಹಣ ಮಂಜೂರಾಗಿಲ್ಲ. ಇನ್ನೂ ಸಾಲ ಮಾಡಿ ಖರೀದಿಸುವ ಚೈತನ್ಯ ನಮಗಿಲ್ಲ. ಈ ಕೂಡಲೇ ನಮಗೆ ಬಾಕಿ ಹಣವನ್ನು ಪಾವತಿಸಿ ಇನ್ನು ಮುಂದೆ ಮುಂಗಡವಾಗಿ ಮೊಟ್ಟೆ ಹಾಗೂ ತರಕಾರಿಯ ಹಣ ಬಿಡುಗಡೆ ಮಾಡಿ ಎಂದು ಕಾರ್ಯಕರ್ತೆಯರು ಕೇಳಿಕೊಂಡರು. ಮನ ಒಲಿಸಿ ನಾವು ಕರ್ಕೊಂಬಂದು ಊಟ ಮಾಡುವಂತ ಪರಿಸ್ಥಿತಿ ಬಂದಿದೆ ನೋಡಿ. ಯಾಕೆಂದ್ರೆ ಅವ್ರು ಮೊದಲು ಫಸ್ಟ್ ಖುಷಿಯಾಗಿ ಬರೋರು ಇಲ್ಲ ಅಂತಲ್ಲ ಸರ್, ಈಗ ಬಿಸಿಲು ಜಾಸ್ತಿ ಆಗಿರೋದ್ರಿಂದ ಊಟ ಆದ್ಮೇಲೆ ಇನ್ನೊಂಥರ ಏನಾದ್ರೂ ಪ್ರಾಬ್ಲಮ್ ಹೆಲ್ತಲ್ಲಿ ಹೇಳ್ತಾರೆ. ಈಗ ಗರ್ಭಿಣಿಯವರು 8 ತಿಂಗಳವರೆಗೂ ಅವ್ರು ಬಂದು ಊಟ ಮಾಡ್ಬೇಕು ಸರ್. 8 ತಿಂಗಳ ನಂತರ ಮನೆಗೆ ನಾವೇ ಟೇಕನ್ ಫುಡ್ ಅವ್ರಿಗೆ ಕೊಡ್ತೀವಿ ರೀ, ಮನೆಗೆ ತಗೊಂಡೋಗಿ ಅಂತ. ಈಗ ಬಾಣಂತಿ ಅವರು ಅಷ್ಟೇ, 1 ತಿಂಗಳಾಗವ್ರಿಗೆ ಅವ್ರಿಗೂ ಮನೆಗೆ ಕೊಡ್ತೀವಿ, ಆಮೇಲೆ 45 ದಿವಸ ಕಳೆದ ನಂತರ 1 ತಿಂಗಳಾದ್ಮೇಲೆ ಅವರು ಕೂಡ ನಮ್ಮ ಬಂದು ಊಟ ಮಾಡಬೇಕು. ಅವ್ರು ಹೇಳ್ತಾರೆ ಮಗು ಬಿಟ್ಟು ಬಂದಿದ್ದೀನಿ ಅಂತೇಳಿ. 10 ನಿಮಿಷ ಅಡುಗೆ ಆಗೋದು ಹೆಚ್ಚು ಕಡಿಮೆ ಆದರೆ ಅವರು ಸಹಿಸೋದಿಲ್ಲ. ಹಂಗಾಗಿ ಸಹಾಯಕಿ ಮೇಲೆ ನಾವು ಬಿಟ್ಟು ರಜೆ ತಗೊಂಡು ಹೋಗೋಕೆ ಬರಲ್ಲ ಸರ್. ಹಂಗಾಗಿ ಈಗ ನಮಗೆ ಕೊಡುವಂಥ ರಜೆ ಕೂಡ ಕಡಿಮೆ ಆಗಿದೆ. ಈಗ ನಾವು ಕೇಳೋಕ್ಕಾಗಲ್ಲ, ಯಾಕೆಂದ್ರೆ ದಿನ ಬೆಳಗ್ಗೆ ಅಂದರೆ ಪಬ್ಲಿಕ್ಸ್ ಅಂಗನವಾಡಿಗೆ ಬರೋದ್ರಿಂದ ಏನು ನಮ್ಮ ಹೆಲ್ಪರ್ ತೊಂದರೆ ಮಾಡ್ತಾರಾ, ಇಲ್ಲ ಪಬ್ಲಿಕ್ಸ್ ಕಡೆಯಿಂದ ಆಗುತ್ತೋ, ಅವಾಗ ಯಾರು ಈ ಹೊರೆ ಹೊರ್ತಾರೆ ಅಂದ್ಬಿಟ್ಟು ಇವಾಗ ನಾವೇ ರಜೆ ಕೇಳಕ್ಕೆ ಹಿಂದೆ ಮುಂದೆ ಮಾಡಂಗಾಗಿದೆ. ಹಾಸ್ಪಿಟಲ್ ಇಂದ ಸರ್ವೆ ಮಾಡಕ್ ಸರ್, ಇವಾಗ ಹಾಸ್ಪಿಟಲ್ ಅವ್ರು ಏನ್ ಮಾಡೋರು ಅಂದ್ರೆ ನಮ್ಗೆ ಒಂದು ಸ್ಯಾಟಲೈಟ್ ಪ್ರೋಗ್ರಾಮ್ ಕೊಟ್ರು ರೀ, ಅದರಲ್ಲಿ ನಮ್ಮ ಇವರು ಅದು ಡೈರೆಕ್ಟರ್ಗಳು ಎಲ್ಲ ಮಾತಾಡೋರು, ಆರ್ತಿ ಚಂದ್ರಶೇಖರ್ ಅಂತೇಳಿ ಮೇಡಮ್ ಮಾತಾಡಿದ್ರು. ಹಾಸ್ಪಿಟಲ್ ಅವರು ನಾವು ಕೊಡೋ ರಿಪೋರ್ಟ್ನ ಒಂದು ಸಮ್ಮತವಾಗಿ ಬರ್ತಾ ಇಲ್ಲ. ಯಾಕೆಂದ್ರೆ ನಾವೇ ಒಂದು ರಿಪೋರ್ಟ್ ಕೊಡ್ತೀವಿ, ಹಾಸ್ಪಿಟಲ್ ಅವರೇ ಒಂದು ರಿಪೋರ್ಟ್ ಕೊಡ್ತಾ ಇದ್ದಾರೆ. ಇದು ಎರಡೂ ಸೇರಿ ನೀವು ಜಂಟಿಯಲ್ಲಿ ಕೆಲಸ ಮಾಡಿ ಸರ್ವೆ ಮಾಡಿ ಒಂದು ರಿಪೋರ್ಟ್ ಬರ್ಬೇಕು ತಾಲೂಕ್ನಿಂದ ಅಂತೇಳಿ ಅವರು ಆ ಉದ್ದೇಶಕ್ಕೋಸ್ಕರ ಸರ್ವೆ ಮಾಡೋದಕ್ಕೆ ನಮ್ಗೆ ಹೇಳಿದ್ರು. ಆ ಸರ್ವೆ ಮಾಡೋ ಪ್ರೋಗ್ರಾಮ್ ಅಲ್ಲಿ ಅವತ್ತು ಏನೋ ಪ್ರಾಬ್ಲಮ್ ಆಗಿ ಸಿಗ್ನಲ್ ಇಲ್ಲ ಅಂತೇಳಿ ನಾವೇನು ನೋಡ್ಲಿಲ್ಲ. ಅದ ನಂತರ ಹಾಸ್ಪಿಟಲ್ ಅಲ್ಲಿ ಕರೆದ್ಬಿಟ್ಟು ಇಮಿಡಿಯೇಟ್ಲಿ ನಮ್ಗೆ ಫಾರಂ ಕೊಟ್ಬಿಟ್ಟು ಈ ತರ ಫಾರಂ ಫಿಲ್ಅಪ್ ಮಾಡಿ ಸರ್ವೆ ಮಾಡ್ಲೇಬೇಕು ನೀವು ಅಂತ ಹೇಳಿದ್ರು. ಇದು ಆದೇಶ, ಅಧ್ಯಕ್ಷ ಇವ್ರದ್ದು ಸ್ಟೇಟ್ ಇಂದ ಬಂದಿರೋ ಆದೇಶ ಮಾಡ್ಬೇಕು ಅಂತೇಳಿ ಹೇಳಿದ್ರು. ಅದಕ್ಕೆ ಸರ್ವೆ ಇವಾಗ ಏನ್ ಎಂ ಇವಾಗ ಹಳ್ಳಿ ಕಡೆಯಲ್ಲಿ ಆಶಾ ವರ್ಕರ್ ಇದ್ದಾರೆ ಸರ್, ಅವ್ರಿಗೆ ಫುಲ್ ಸಪೋರ್ಟ್ ಮಾಡ್ತಾರೆ. ಆಶಾದವ್ರಿಗೆ ಸರ್ವೆ ಮಾಡ್ತಾರೆ, ಟೌನ್ ನಾಗೆ ಆಶಾದವ್ರು ಇಲ್ಲ, ಇಲ್ಲಿ ಉಷಾ ಅಂತ ಸರ್ ಟೌನಿಗೆ. ಹಾ, ಒಂದು 8 ಜನ ಇದ್ದಾರೆ, 8 ಜನ ಸರ್ ಇರೋದು ಆಶಾದವರು, ಇನ್ ಬಾಕಿ ಕಡೆ ಎಲ್ಲ ಇಲ್ಲ. ಈಗ ಹಂಗಾಗಿ ನಾವು ಟೀಚರ್ಸ್ ಅಂದ್ರೆ ಒಂದು 3-4 ಏರಿಯಾಕ್ಕೆ ಒಂದೇ ಏನಂ ಬರ್ತಾರೆ. ಏನ್ ಎಂ ಯಾರ ಕಡೆ ಅಂತ ಹೋಗ್ತಾರೆ, ಒಂದಿನ ನನ್ನ ಕಡೆ ಬಂದ್ರೆ ಇನ್ನೊಂದಿನ ಇನ್ನೊಂದ್ ಕಡೆ ಹೋಗ್ತಾರೆ. ಹಂಗಾಗಿ ಸರ್ವೆ ಅದು ಕೂಡ ಮಾಡ್ತಾ ಇದೀವಿ. ಇಲ್ಲ ಇಲ್ಲ ಸರ್, ಆಶಾ ಕಾರ್ಯಕರ್ತರು ಅವ್ರ ಭರವಸೆನೇ ಇಲ್ಲ, ಯಾಕೆಂದ್ರೆ ಅವ್ರ ಅಪಾಯಿಂಟ ಇಲ್ವಲ್ಲ ಸರ್. ಜನನು ಒಂದೊಂದು ಏರಿಯಾಗ ಒಬ್ಬೊಬ್ರನ್ನ ಒಂದ್ 4-4 ವಾರ್ಡ್ಗೆ ಒಬ್ಬೊಬ್ರನ್ನ. ಇಲ್ಲ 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 ಸರ್, ಏನ್ ಎಂ ಇವತ್ತು ನಮ್ಮ ಸೆಂಟರ್ ಜೊತೆ ಬಂದ್ರೆ, ನನ್ನ ಪಾರ್ಕ್ ಮೌಲ್ ಅನ್ಕೊಳ್ಳಿ, ನನ್ನ ಜೊತೆ ಬಂದ್ರೆ ನಾಳೆ ಆಸರ ಮೂಲಕ್ಕೆ ಹೋಗ್ತಾರೆ, ನಾಡ್ದು ಮಹಬೂಬ್ ನಗರ ಹೋಗ್ತಾರೆ. ಆತರ ಒಬ್ಬೊಬ್ರು ಏರಿಯಾಕ್ ಒಂದೊಂದಿನ ಹೋಗ್ತಾರೆ ಸರ್, ತೋರ್ಸೋದಕ್ಕಷ್ಟೇ. ಯಾವ ತರ ಮಾಡ್ಬೇಕು ಅಂತ ಮಾಮೂಲಿ ನಾವೇನ್ ಸರ್ವೆ ಮಾಡ್ತಾ ಇದ್ವೋ ಅದೇ ತರನೇ ಸರ್ವೆ ಸರ್. ಹಾ, ಈಗ ನಾವು ಒಬ್ಬರೇ ಮಾಡ್ಬೇಕು ಸರ್, ಏನ್ ಎಂ ಯಾವಾಗ್ಲೂ ಜೊತೆಗೆ ಬರಕ್ಕಾಗಲ್ಲ. ಹಾ, ಇದು ವರೆ ಸರ್, ಫಾರ್ಮೆಟ್ ಫುಲ್ ಭರ್ತಿ ಮಾಡ್ಬೇಕು.
250 ಮನೆ ಇದೆ ಅಂದ್ರೆ 250 ಫಾರ್ಮೆಟ್ ಭರ್ತಿ ಮಾಡಬೇಕು. ಒಂದ್ ಮನೆಗೆ ಹಾಫ್ ಅನ್ ಅವರ್ ಆಗುತ್ತೆ ಸರ್. ಅವರು ರೇಷನ್ ಕಾರ್ಡ್ ಕೊಡಬೇಕು, ಜೊತೆಗೆ ಮಗ ಮನೆಯಲ್ಲಿ ಜನಸಂಖ್ಯೆ ಎಷ್ಟಿದ್ದಾರೆ ಅದು ಟೋಟಲ್ ಬೇಕು. ಅವ್ರ ಮೊಬೈಲ್ ಬೇಕು, ತಾಯಿ ಕಾರ್ಡ್, ಗರ್ಭಿಣಿ ಬಾಣ ಅಂತಿದ್ರೆ ಅವ್ರ ತಾಯಿ ಕಾರ್ಡ್ ಕೊಡಬೇಕು. ಅವ್ರಿಗೆ ಆರ್ ಸಿ ಎಚ್ ನಂಬರ್ ಅಂತ ಕೊಟ್ಟಿರ್ತಾರೆ ಸರ್, ಆರ್ ಸಿ ಎಚ್ ನಂಬರ್ ಅದ್ರಲ್ಲಿ ನಾವು ಎಂಟ್ರಿ ಮಾಡ್ಬೇಕು ಗರ್ಭಿಣಿ ಬಾಣ ಅಂತಿದ್ರೆ. ಮತ್ತೆ 0-6 ವರ್ಷದ ಮಕ್ಕಳು ಯಾರಿದ್ದಾರೆ ಅದು ಎಂಟ್ರಿ ಹಾಕ್ಬೇಕು. ನಮಗೆ ಶಾಲಾ ಪೂರ್ವ ಶಿಕ್ಷಣಕ್ಕೆ ಬರ್ತಾರೆ ಇಲ್ಲ ಪೂರಕ ಪೌಷ್ಟಿಕ ಆಹಾರ ತಗೊಂಡೋಗ್ತಾರ ಅದು ಕೂಡ ಟಿಕ್ ಮಾಡಬೇಕು. ಆಮೇಲೆ ಅರ್ಹ ದಂಪತಿಗಳನ್ನ ಮಾಡ್ಕೊಡ್ಬೇಕು. ಇಷ್ಟೆಲ್ಲ ಕೆಲಸ ಇದೆ ಸರ್ ಫಾರ್ಮೆಟ್ ಅಲ್ಲಿ. ಒಂದ್ ಫಾರ್ಮೆಟ್ ಮಾಡಕ್ಕೆ 20 ನಿಮಿಷ ಬೇಕು ಒಂದ್ ಮನೆಗೆ ಹೋದ್ರೆ. ನಾವು ಹೋದಾಗ ಅವರು ಆ ರೇಷನ್ ಕಾರ್ಡ್ ತರಕ್ಕೆ, ಆಧಾರ್ ಕಾರ್ಡ್ ತರಕ್ಕೆ, ಮೊಬೈಲ್ ನಂಬರ್ ತರಕ್ಕೆ ಹೋದ್ರೆ ಅತ್ಲಾಗೆ ಹೋಗ್ತಾರೆ, ಜಲ್ದಿ ಬರಲ್ಲ, ಅಲ್ಲೇ ಲೇಟ್ ಆಗೋದು. ಇಲ್ಲ ಕೆಲವ್ರು ಹೇಳ್ತಾರೆ ಯಜಮಾನರು ಬೀರುನಾಗಿ ಇಕೊಂಡೋಗ್ಯಾರೆ, ಈಗಿಲ್ಲ ಆಗಿಲ್ಲ ಅವಾಗ ಬಾ ಇವಾಗ ಬಾ, ಮತ್ತಿನ್ನೊಂದ್ಸರಿ ರಿಪೀಟ್, ತಿರ್ಗ ಅವ್ರ ಮನೆಗೆ ಹೋಗ್ಬೇಕು. ಈ ಬಿಸಿಲಲ್ಲಿ ಎಷ್ಟು ಸರಿ ಅಂತ ಸುತ್ತಾಗುತ್ತೆ ಸರ್. ಬಗೆಹರಿಸಬಹುದು ಅಂತ ಹೇಳಿದ್ರೆ ಆಶಾ ವರ್ಕರ್ ಇರೋರು ಹಳ್ಳಿ ಕಡೆ ಎಲ್ಲ ಮಾಡ್ಕೊಡ್ತಾ ಇದಾರೆ, ನಮ್ಮ ಯೂನಿಯನ್ ಇಂದಲೂ ತಂದಿದ್ದಾರೆ. ಈಗ ಟೌನ್ ನಾಗ ನಮಗೂ ಆತರ ಯಾವ್ದನ್ನ ಇನ್ನೊಂದು ಬೈ ಹ್ಯಾಂಡ್ ಹೆಲ್ಪ್ ಕೊಟ್ರೆ ನಮ್ಗೆ ಒಳ್ಳೇದಾಗುತ್ತೆ ಸರ್. ಮಾಡ್ಬೋದು ಸರ್ ಈಸಿಯಾಗಿ, ತುಂಬಾ ಕಷ್ಟ ಸರ್. ಯಾಕೆಂದ್ರೆ ಇಲ್ಲಿ ಅಂಗನವಾಡಿ ನಡೆಸ್ಬೇಕ್ರಿ, ಪ್ರತಿಯೊಂದು ಬೆಳಗ್ಗೆದು ಏನಿದೆ ಹಾಲು ಆಹಾರ ಅದೇನಿದೆ ಎಲ್ಲ ಕೊಟ್ಬಿಟ್ಟು ಆಮೇಲೆ ನಾವು ಸರ್ವೆಗೆ ಹೋಗ್ಬೇಕು. ಮತ್ತೆ ಅವ್ರೇನ ಬಿಸಿ ಊಟಕ್ಕೆ ಬಂದಿಲ್ಲ ಅಂದ್ರೆ ಮತ್ತೆ ಅಷ್ಟೊತ್ತಿಗೆ ಅವಾಗಲೂ ವಾಪಸ್ ಬಂದಿರ್ಬೇಕು. ಒಂದೂವರೆ ಟೈಮ್ ಊಟ ಸ್ಟಾರ್ಟ್ ಆಗೋಷ್ಟೊತ್ತಿಗೆ ತಿರ್ಗಿ ನಾವು ಸರ್ವೆಗೆ ಹೋದ್ರು ಅಲ್ಲಿ ಬಂದಿರ್ಬೇಕು ಸರ್. ಹೆಲ್ಪರ್ ಒಬ್ಬರೇ ಎಲ್ಲರನ್ನು ಮಕ್ಳಿಗೆ ಊಟ ಕೊಟ್ಟು ಅವ್ರಿಗೆ ಕೊಟ್ಟು ಕೊಡೋಕ್ಕಾಗಲ್ಲ. ಅವ್ರ ಜೊತೆ ನಾವು ಕೈ ಗುಡಿಸಿದ್ರೆ ಅವತ್ತು ಬಿಸಿ ಊಟ ಚೆನ್ನಾಗಿ ನಡೆಯುತ್ತೆ ಸರ್, ಇಲ್ಲ ಅಂದ್ರೆ ಪ್ರಾಬ್ಲಮ್ ಆಗುತ್ತೆ. ಆ ಮೊಟ್ಟೆ ದುಡ್ಡು ಅದೇ ಸರ್, ಇವಾಗ ಮೊನ್ನೆ ಜನವರಿಯಿಂದ ಡಿಸೆಂಬರ್ ವರೆಗೂ ಹಾಕಿದ್ದಾರೆ, ಈಗ ಜನವರಿಯಿಂದ ಇನ್ನೂ ದುಡ್ಡು ಹಾಕಿಲ್ಲ ಸರ್ ತರಕಾರಿ ಮೊಟ್ಟೆದನ್ನ. ನಮ್ಮ ಸರ್ ನಮ್ಮ ಸೆಂಟ್ರಲ್ ಲೆಕ್ಕ ಅಂತ ತಗೊಂಡ್ರೆ ನಮ್ಮ ಫಲಾನುಭವಿ ಗರ್ಭಿಣಿ 14 ಇದಾರೆ, ಬಾಣಂತಿ 7 ಜನ ಇದ್ರೆ ಟೋಟಲ್ 21, ನಮ್ದು ಹೆಲ್ಪರ್ದು ನಮ್ದು ಸೇರಿದ್ರೆ 23 ಜನ ಹಾಕ್ತೀವಿ. ಒಂದು ತಿಂಗಳಿಗೆ 5,000 ರೂಪಾಯಿವರೆಗೂ ಖರ್ಚು ಬರುತ್ತೆ ಸರ್. ನಮ್ಮ ಫಲಾನುಭವಿಗಳಿಗೆ ಖರ್ಚು ಮಾಡಿ ತಂದು ಕೊಡ್ಲೇಬೇಕಲ್ಲ ಸರ್. ಜೊತೆಗೆ ವಾರದಲ್ಲಿ 2 ದಿವಸ ಮಕ್ಳಿಗೆ ಮೊಟ್ಟೆ ಕೊಡ್ತೀವಿ, 3-6 ಮಕ್ಳು. ಅದು ಟೈಮಲ್ಲಿ ದುಡ್ಡು ಇಲ್ಲ ಅಂದ್ರೆ ಅದೇ ಸರ್ ಹೇಳಿದ್ವಲ್ಲ, ಮನೆಯಲ್ಲಿ ಮಕ್ಳನ್ನ ಯಾರನ್ನ ಎದುರಿಸಿ ಬದರಿಸಿ ಅವ್ರ ಹತ್ರ ದುಡ್ಡು ಕಿತ್ಕೊಂಡೋಗಿ ತಂದು ಮಾಡ್ತೀವ್ರಿ. ನಮ್ ದುಡ್ಡಂತೂ ಹಾಕ್ಬಿಡ್ಲೇಬೇಕು, ಸಾಹೇಬ್ರು ಕೊಡೋ ದುಡ್ಡು ನಮ್ಮವ್ರಿಗೂ ಬರಲ್ಲ. ಈಗ ಹೇಳಿದ್ರೆ ಜನವರಿಯಿಂದ ಮೇ ವರೆಗೂ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್, ಇನ್ನು ಬಿಲ್ ಆಗಿಲ್ಲ. ನಮ್ಗೆ ಸರ್ ಅಕ್ಟೋಬರ್ ನವೆಂಬರ್ ಇಂದು ನಾವು ಓನ್ ಖರ್ಚು ಮಾಡಿದೀವಿ. ಮೊನ್ನೆ ಡಿಸೆಂಬರ್ ಕೊಡ್ಬೇಕಾದ್ರೆ ಕೊಡಲ್ಲ, ಡಿಸೆಂಬರ್ಗೆ ಎಂಡು ನಿಮಗೆ ಬರಲ್ಲ ದುಡ್ಡು ಅಂದ್ರು. ಈಗ ನಮ್ದು ಅಲ್ಲೇ 8,000 ಹೋಗಿದೆ ಸರ್ ನಮ್ದು. ಆ ದುಡ್ಡು ಇವಾಗ ದುಡ್ಡು ಹಾಕಕ್ಕಿಲ್ಲ, ಆ ದುಡ್ಡಲ್ಲಿ ಎತ್ಕೊಂತೀವಿ ಅಂತ ನಾವು ತೀರ್ಮಾನ ಮಾಡ್ಕೊಂಡಿದೀವಿ. ಸೂಪರ್ವೈಸರ್ ಇಲ್ಲ ಆ ತಿಂಗಳು ಕೊಡಕ್ ಬರಲ್ಲ ಅಂತಾರೆ. ಈಗ ನೋಡಿ, ನಾವು ಮನೆಯಿಂದ ನಮ್ಮ ಮಕ್ಳಿಗೆ 10 ಪೈಸೆ ಕೊಡ್ಬೇಕಾದ್ರೆ ಯೋಚನೆ ಮಾಡ್ತೀವಿ ನಾವು, ಅದೇ ಏನಾನ ಇದ್ರೆ ಇನ್ನೊಂದಕ್ಕೆ ಬರುತ್ತೆ ಅಂತ. ಆದ್ರೆ ಇಲ್ಲಿ ನಮ್ಮನೆಯಿಂದ ದುಡ್ಡು ತಂದು ಬಂಡವಾಳ ಹಾಕಿ ಇವ್ರಿಗೆಲ್ಲ ತಿನ್ಸಿ ದುಡ್ಡು ಬರಲ್ಲ ಅಂದ್ರೆ ಸುಮ್ಮನಿರ್ಬೇಕು, ಇದು ಯಾವ ನ್ಯಾಯ ಸರ್? ದುಡ್ಡು ಇಲ್ಲ ಅಂದ್ರೆ ಪಬ್ಲಿಕ್ ನಮ್ಮನ್ನ ಬಿಡಲ್ಲ, ಮಕ್ಳು ನಮ್ಮನ್ನ ಯಾವ್ದೇ ಕಾರಣಕ್ಕೂ ಬಿಡಲ್ಲ. ಮಂಗಳವಾರ ಗುರುವಾರ ಬಂತ ಮೊಟ್ಟೆ ಎಲೆ ಕೊಡದಲ್ಲ ಇದ್ರೆ ಅಂಡದೀನಿ ಮೇಡಮ್ ಅಂಡದೀನಿ ಅಂತ ಅದನ್ನೇ ಒಂದು ಹಬ್ಬ ಮಾಡ್ತಾರೆ. ಗರ್ಭಿಣಿ ಬಾಣಂತಿ ಕೂಡ ಸುಮ್ಮನೆ ಹೋಗಲ್ಲ ಸರ್, ಅವ್ರು ಮೊಟ್ಟೆ ಕೊಡ್ಲೇಬೇಕು. ಅದೇ ಮನೆಯಿಂದ ದುಡ್ಡು ನಾನು ಹೇಳದ್ನಲ್ರ, ಸಾಲ ಸೂಲನಾದ್ರೂ ಮಾಡಿ ತಂದ್ಕೊಡ್ಬೇಕು. ಗಾದೆ ಐತಲ್ಲ ಸರ್, ಸಾಲ ಮಾಡಿ ತುಪ್ಪ ತಿನ್ನು ಅಂತ, ಹಂಗಾಗೈತೆ ನಮ್ ಕತೆ ಅಷ್ಟೇ. ನಿನ್ನೆ ಸರಳಾದೇವಿ ಅಂತ ಬನ್ನಿನಗರ ಫಸ್ಟ್ ಅಂಗನವಾಡಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ನಮಗೂ ಅಷ್ಟೇ ಈ ಬಿ ಎಲ್ ಓ ಕೆಲಸನೂ ಹೊರೆ ಆಗೈತೆ, ಅದ್ರ ಜೊತೆಗೆ ಆಸ್ಪತ್ರೆ ಕೆಲಸ ಬೇರೆ ಐತೆ. ಆದ್ರೂ ಆಸ್ಪತ್ರೆ ಅಂದ್ರೆ 380 ಮನೆ ಬರುತ್ತೆ. ಈಗ ಬೆಳಗ್ಗೆ ಈ 3 ದಿವಸ ಪಲ್ಸ್ ಪೋಲಿಯೋ ಇತ್ತು, ಈಗ ಬೆಳಗ್ಗೆ 8 ಗಂಟೆಗೆ ಹೋಗಿ ಮತ್ತೆ ಹಂಗೆ ಪಲ್ಸ್ ಪೋಲಿಯೋನು ಮಾಡ್ಕೊಂಡು ಡ್ರಾಪ್ಸ್ ಹಾಕೊಂಡು ಸರ್ವೆನು ಮಾಡ್ಕೊಂಡ್ ಬಂದ್ವಿ. ಅದೇ ಟೈಮ್ನಾಗೆ ಮೇಡಮ್ಮು ವಿಸಿಟ್ ಹೋಗಿದ್ರು, ಆ ಟೈಮ್ನಾಗ ನಾವು ಸಿಕ್ಕಿಲ್ಲ. ನೀವು ಎಲ್ಲ ವ್ಯವಸ್ಥೆ ಆಗಿತ್ತು, ಸೈನ್ ಮಾಡಿರ್ಲಿಲ್ಲ, ಅದು ತಪ್ಪು ನಂದು. ಸೈನ್ ಮಾಡ್ದಲ್ಲೇ ಹೋಗಿದ್ದೆ, 8 ಗಂಟೆಗೆ ಹೋಗಿರೋದ್ರಿಂದ ನಾನು ಸೈನ್ ಮಾಡಿ ಹೋಗಿರ್ಲಿಲ್ಲ. ಇಷ್ಟು ಬಿಟ್ಟು ಇದು ಕೆಲಸದ ವರೆಯೂ ಜಾಸ್ತಿ ಆಗೈತೆ ನಮಗೆ. ಈ ಬಿ ಎಲ್ ಓದ್ರಿಂದ ಮುಕ್ತರ ಮಾಡಿಬಿಟ್ರೆ ಸಾಕು ನಮಗೆ, ಎಲ್ಲಾರ್ದು ಬಿ ಎಲ್ ಓ ಕೆಲಸದಿಂದ ತೆಗಿಬಿ, ಎಲ್ಲ ಮುಕ್ತರನ್ನು ಮಾಡಬೇಕು. ಅದೇನೇ ಇದಾಗ್ತೈತಿ, ಹ್ಞೂ ಬಿ ಎಲ್ ಓ ಕೆಲಸ ಬೇಡವೇ ಬೇಡ. ಹ್ಞೂ ಅದೇ ಹೆಚ್ಚಿಗೆ ವರೆ, ಯಾಕಂದ್ರೆ ಅದರಿಂದ ನಾವೆಲ್ಲೂ ರಜಾ ಹೋಗಂಗಿರಲ್ಲ. ಶನಿವಾರ ಭಾನುವಾರ ಅಂದ್ರೆ ಭಾನುವಾರನೇ ಫೋನ್ ಮಾಡ್ತಾರೆ. ಹ್ಞೂ ಭಾನುವಾರ ದಿವಸ ಇರೋದು ಒಂದು ರಜಾ ಸಿಗ್ತತೆ. ಬಂದ ಪಲ್ಸ್ ಪೋಲಿಯ ಮಾಡ್ತಾ ಇದ್ದೀವಿ, ಇವರು ಮಗಳ ಮನೆಯಿಂದ ಫೋನ್ ಬಂದೈತೆ, ಎಲ್ಲ ಇದು ವಾಂತಿ ಭೇದಿಯಾಗಿ ಎಲ್ಲ ಆಸ್ಪತ್ರೆಗೆ ಅಡ್ಮಿಟ್ ಆಗವ್ರೆ ಬಾ ಅಂತಂದು. ಫೋನ್ ಮಾಡವ್ರೆ ಈ ಹೋಗಕ್ಕೆ ಎಲ್ಲಿ ಪಲ್ಸ್ ಪೋಲಿಯೋ ಬಿಟ್ಟು ಹೋಗಂಗಿಲ್ಲ, ತಿರ್ಗಾ ಬೆಳಗ್ಗೆ ನೋಡಿದ್ರೆ 3 ದಿವಸ ಡ್ಯೂಟಿ ಮಾಡ್ಬೇಕು. ಹಂಗೆ ಹತ್ಕೊಂಡು ಅವಳು ಡ್ಯೂಟಿ ಮಾಡಿದ್ಲು, ಹಾಗಾಗಿ ಈಗ 20 ರಜಾ ಐತೆ. 20 ರಜಾ ಅಂದ್ರೆ 3 ರಜದವರ್ಗು ಮೇಲ್ವಿಚಾರಕರಿಗೆ ಅದು ಪ್ರಾವಿಷನ್ ಇರುತ್ತೆ.
ಮೇಲ್ ಮೂರ್ ದಿವಸ ಮೇಲ್ಪಟ್ಟಾಗ ನಾವು ಸಾಹೇಬ್ರ ಕಡೆಯಿಂದ ಇದ್ ಮಾಡಿಸ್ಕೋಬೇಕು. ಈಗ ಲಾಸ್ಟ್ ಟೈಮ್ ಹಂಗೆ ನನ್ ಮಗಳನ್ನು ಬಾಂಟಿ ಇತ್ತು, ಅದೇ ಇದೇ ಎಲೆಕ್ಷನ್ ಟೈಮ್ ನೆನೆ. ಅವಾಗ ಏನ್ ಮಾಡಿದ್ರು, ಇಲ್ಲ ರಜಾ ಕೊಡಕ್ಕಾಗಲ್ಲಮ್ಮ, ನೋಡಿ ಹೆಂಗೆ ಇದ್ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ರಿ ಅಂತಂದ್ರು. ಅವಾಗ ನಾನು ಸಂಬಳ ಇಲ್ದಲೆ ರಜಾ ಕೊಡ್ರಿ ಅಂತಲೂ ಕೇಳಿದೆ. ಇಲ್ಲ ಆ ಥರ ಆಗಲ್ಲಮ್ಮ, ಇವಾಗ ಎಲೆಕ್ಷನ್ ಇರೋದ್ರೆ ನಂಗೆ ಕೊಡೋಕ್ಕೆ ಬರಲ್ಲ, ನೋಡಿ ಕೆಲಸ ಮಾಡ್ಕೊಂಡು ಹೋಗ್ರಿ ಅಂತಂದೇಳಿ. ಆ ಟೈಮ್ನಾಗ ನನಗೂ ಏನು ಇದಾಗಲಿಲ್ಲ. ಮೊಟ್ಟೆದ ಅದೇನೆ ಮುಂಗಡ ಖರ್ಚು ಮಾಡ್ತೀವಿ, ಅದು ಮುಂಗಡ ಖರ್ಚಿನ ದುಡ್ಡು ಅಮೌಂಟೂ ಕರೆಕ್ಟಾಗಿ ನಮಗೆ ಇದಾಗಲ್ಲ, ಬರಲ್ಲ. ಎಲ್ರಿಗೂ ಅಷ್ಟೇ. ನಿನ್ನೆ ನಂದು ಈಗ ಫೆಬ್ರವರಿಗೆ 6 ಚಿಲ್ಲರೆ ಬಾಕಿ ಐತಿ, 6,600 ರೂಪಾಯಿ. ಇಷ್ಟು ತಿಂಗಳಂತೆ ನಾವು ಕಳ್ಕೊಂಡ್ ಬರ್ತಾ ಇರ್ತೀವಲ್ವಾ. ಹ್ಞೂ, 6,600 ಚಿಲ್ಲರೆ ಮುಂಗಡ ಖರ್ಚು ಮಾಡಿರ್ತೀವಿ. ಈಗೇನು ಹಾಕಿದ್ರೆ ಅದನ್ನ ಕಳೆದ್ಬಿಟ್ಟು ಇನ್ನು 2,000 3,000 ಹಾಕಿದ್ರೆ ಇನ್ನೊಂದು 3,000 ಬಾಕಿ ಇದ್ದೇ ಇರುತ್ತೆ. ಈಗಿರುವ ಸಮಸ್ಯೆಗಳ ಬಗ್ಗೆ ACDPO ಗಾಯತ್ರಿ ದೇವಿಯವರನ್ನು ಶ್ರೀ ಟಿವಿ ತಂಡ ಮಾತನಾಡಿಸಿದಾಗ, ಮೇಡಮ್ ಈಗ ಸೂಪರ್ವೈಸರ್ ಕೆಲಸ ಎಲ್ಲ ಅಂಗನವಾಡಿ ಟೀಚರ್ಸ್ ಮಾಡಬೇಕು ಅಂತ ಅಪಾದ ಮಾಡ್ತಾ ಇದ್ದಾರೆ. ಇಲ್ಲ, ಸೂಪರ್ವೈಸರ್ಸ್ ಕೆಲಸನೇನು ಅವ್ರೇನು ಮಾಡ್ತಾ ಇಲ್ಲ. ನಾನು ಹೇಳ್ತಾ ಇದ್ದೀನಿ, ನಮ್ಮಲ್ಲಿ 16 ಜನ ಸೂಪರ್ವೈಸರ್ಸ್ ಇರಬೇಕು, ಅದೆಲ್ಲರಿಗೂ ಗೊತ್ತಿದೆ. ಬಟ್ ಇಬ್ರು ಮಾತ್ರ ಇದ್ದಾರೆ ಅಟ್ ಪ್ರೆಸೆಂಟ್ ಇವಾಗ ನಮ್ಮಲ್ಲಿ. ಅದರಲ್ಲೂ 3 ಜನ ಇತ್ತು, ಅದರಲ್ಲಿ ಒಬ್ಬರು ಡೆಪ್ಯುಟೇಷನ್ ಇದ್ದಾರೆ, ಇನ್ನು ಇಬ್ಬರು ಇವರು ಜ್ಯೋತಿ ಅಂತ. ಇವರು ಎಲ್ಲ ಫುಲ್ ನೋಡಿತೀರಲ್ಲ, ಎಲ್ಲ ಅಷ್ಟು ಮ್ಯಾಕ್ಸಿಮಮ್ಮು ಆದ್ರೂ ಅವ್ರು ಮ್ಯಾಕ್ಸಿಮಮ್ ಮಾಡ್ತಾರೆ. ಮ್ಯಾಕ್ಸಿಮಮ್ ಏನು ಫುಲ್ ಯಾವುದನ್ನು ಹೇಳಿಸ್ಕೊಳ್ಳಲ್ಲ. ಅವ್ರ ಪಾರ್ಟ್ ಏನು ವರ್ಕ್ ಇದೆ, ಹ್ಯಾಂಡಿಕ್ಯಾಪ್ಡ್ ಆಗಿದ್ರೇನು ಅವರೆಲ್ಲ ಕೆಲಸ ಮಾಡ್ತಾರೆ. ಬಟ್ ಸೂಪರ್ವೈಸ್ ಸ್ಟಾಫ್ ಕಡಿಮೆ ಇದೆ. ಬಟ್ ಇನ್ಕ್ಲೂಡಿಂಗ್ ನನಗೂ ಕೂಡ ಈ ಸರ್ಕಲ್ ಕೊಟ್ಟು ರೆಸ್ಪಾನ್ಸಿಬಲ್ ಆಗಿ ನಾನು ಕೂಡ ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಮೀಟಿಂಗ್ಗಳಿಗೆ ಹೋಗೋದು, ರಿಪೋರ್ಟ್ಸ್ ತರೋದು, ಈಗ ಜಸ್ಟ್ ಅದನ್ನೇ ನಾನು ಏನು ಮಾರ್ಚಿ ಎಂಡು ಏನೆಲ್ಲ ಕ್ಲೈಮ್ಸ್ ಕೊಡ್ಲಿಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಈಗ ರಿಪೋರ್ಟ್ಸ್ ತೊಗೊಂಡೆ ನಾನು ಬಂದಿದ್ದು. ಸಡನ್ನಾಗಿ ನಾನು ಹಳ್ಳಿನಲ್ಲಿದ್ದೆ, ಸೊ ಫೋನ್ ಮಾಡಿ ಹಿಂಗೆ ಅಲ್ಲೇನೋ ಮೀಟಿಂಗ್ ಹತ್ರ ಹೋಗ್ರಿ ಅಂತ ಹೇಳಿದ್ರು. ಸೊ ನಾನು ಅದಕ್ಕೆ ಬಂದೆ, ಸಿಡಿಪಿ ಅವ್ರು ಹೇಳಿದ್ದಕ್ಕೆ. ಏನು ಅಂತ ವಿಷಯ ಗೊತ್ತಾಗಬೇಕು ನೀವು ಭೇಟಿ ಮಾಡಿ. ಸೂಪರ್ವೈಸರ್ ಕೆಲಸಗಳನ್ನೆಲ್ಲ ಯಾವ್ದಾದ್ರು ಟೀಚರ್ ಮಾಡಿ ನನಗೆ ಮಾಡೋಕ್ಕಾಗಲ್ಲ ಅಂತ ಈ ಥರ ಡಿಸ್ಪ್ಯೂಟ್ ಬಂದು ಇಲ್ಲೊಂದು ಸ್ವಲ್ಪ ಕ್ಲಾಶ್ ಆಗಿದೆ. ಅದಕ್ಕೆ ಅನುಸರಿಸ್ಕೊಂಡು ಮಾಡಿದ್ರೆ ಪರವಾಗಿಲ್ಲ. ಅಲ್ಲಲ್ಲ, ಇದು ಸೂಪರ್ವೈಸರ್ಸ್ ಕೆಲಸ ಅಂತಂದರೆ ಈಗ ಮೀಟಿಂಗಲ್ಲಿ ಏನಾಗುತ್ತೆ, ತುಂಬ ರಿಪೋರ್ಟ್ಸ್ ಇತ್ತೀಚೆಗೆ ಮಾತ್ರ ಬಂದನ ಮಾತೃಶ್ರೀ ಎಲ್ಲ ಕೆಲಸಗಳಿದೆ. ಅದು ನಮ್ಮ ಇಲಾಖೆಗೂ ಗೊತ್ತು, ನಮ್ಮ DDO ಜಿಲ್ಲಾ ಉಪನಿರ್ದೇಶಕರಿಗೂ ಗೊತ್ತು, ಮತ್ತು ನಮ್ಮ CDPO ಅವ್ರಿಗೂ ಗೊತ್ತು, ಮೇಲೆ ಅಧಿಕಾರಿಗಳಿಗೂ ಗೊತ್ತು ವೇಕೆನ್ಸಿ ಇರೋದು ಈ ಒಂದು ಸಂದರ್ಭದಲ್ಲಿ. ಆದರೆ ಮಾಮೂಲು ಎಲ್ಲ ರಿಪೋರ್ಟ್ಸು ನಾವು ಕಳಿಸ್ಲೇಬೇಕು. ಯಾವುದು ನಮ್ಮ ಇಲಾಖೆನಲ್ಲಿ ಇಷ್ಟು ಸ್ಟಾಫ್ ಇಲ್ಲ ಅಂತೇಳಿ ಹೇಳಿದರೆ ನಮಗೋಸ್ಕರ ಯಾರು ಅದಕ್ಕೆ ಆ ಟೈಮಲ್ಲಿ ಇದಾಗಲ್ಲ. ಅದಕ್ಕೋಸ್ಕರ ನಾವು ನಮ್ಮ ವ್ಯವಸ್ಥೆ ಮಾಡ್ಕೊಂಡು ನಾವೇ ಹೆಚ್ಚಿನದಾಗಿ ಕೆಲಸ ಮಾಡ್ಕೊಂಡು ನಾವು ಮಾಡ್ತಾ ಇದ್ವಿ. ಯಾರಾದರೂ ಅದರಾಗೆ ವಾಲಂಟ್ರಿಯಾಗಿ ವರ್ಕರ್ಸು, ವಾಲಂಟ್ರಿಯಾಗಿ ವರ್ಕರ್ಸಿಗೆ ಯಾರಿಗೂ ನಾವು ಬುದ್ಧಿವಂತಿರ್ತಾರೆ, ಕೆಲವರೆಲ್ಲ ಡಿಗ್ರಿ ಹೋಲ್ಡರ್ಸ್ ಇದ್ದಾರೆ, ಕೆಲವರೆಲ್ಲ ಕೇಪಬಲ್ ಇದ್ದಾರೆ. ಅಂಥವ್ರು ಏನಾದರೂ ಮೀಟಿಂಗಲ್ಲಿ ವಿಷಯ ಗೊತ್ತಿರೋರು ಏನಾದರೂ ನಾವು ಮಾಡ್ಕೊಡ್ತೀವಿ ಅಂತ ಸಂದರ್ಭದಲ್ಲಿ ನಾವು ನಮ್ಮ ಸೂಪರ್ವೈಸರ್ಸ್ಗೆ ಹೆಲ್ಪ್ ಮಾಡಿದ್ದಾರೆ ಕೆಲವೊಂದು ರಿಪೋರ್ಟ್ಸ್ ಮಾಡ್ಕೊಡೋದ್ರಲ್ಲಿ, ಆಮೇಲೆ ಕಲೆಕ್ಟ್ ಮಾಡ್ಕೊಡೋದ್ರಲ್ಲಿ. ಅವರು ಪೊಸಿಷನ್ ಈ ಥರ ಇರೋದ್ರಿಂದ ಅವ್ರಿಗೆ ಕ್ಯಾರಿ ಮಾಡಿಕೊಡ್ತಕ್ಕಂಥದ್ದು ಈ ಒಂದು ಟೌನಿಗೆ ಸಂಬಂಧಪಟ್ಟಂತೆ ಟೌನಿಗೆ ಅವರೇ ಇದ್ದಾರೆ. ಫಾರ್ ದಟ್ 2004 2003 ಆಫ್ಟರ್ ಇವ್ರು ಅಪಾಯಿಂಟ್ ಆದಾಗಲಿಂದ ಅವರೇ ಇದ್ದಾರೆ. ಸೊ ಅಲ್ಲಿಂದನೂ ಅವ್ರು ಮೊದಲು ಅಷ್ಟೊಂದು ವರ್ಕ್ ಇಲ್ಲ ಅಂದರೆ ಈಗ ಸಿಕ್ಕಾಪಟ್ಟೆ ಆಗಿರೋದ್ರಿಂದ ಅವನ್ನೆಲ್ಲ ಕ್ಯಾರಿ ಮಾಡೋದು, ತಂದು ಕೊಡೋದು ವರ್ಕರ್ಸೇ ಮಾಡ್ತಾರೆ ಮ್ಯಾನೇಜ್. ಯಾರು ಅವ್ರಿಗೆ ಒಬ್ಲೈಸ್ ಆಗಿ ಇದು ಮಾಡ್ತಿದ್ದಾರೆ ಅಂತ ಅವ್ರು ಮಾಡ್ತಾರೆ. ಬೇರೆ ಇಲಾಖೆದು ಈಗ ಏನು ಅದೇ ಈಗ ಅವರೇ ಹೇಳ್ತಾ ಇದಾರಲ್ಲ, ಇಬ್ಬರು ಇದ್ದಾರೆ. ಇಲ್ಲ, ನಾವು ವೇಕೆನ್ಸಿ ಪೊಸಿಷನ್ ಎಲ್ಲ ಕೊಟ್ಟಿದೆ. ನಿಮ್ಮ ಇಲಾಖೆಗೆ ನಿಮ್ಮ ಇಲಾಖೆ ಬಿಟ್ಟು ಬೇರೆ ಇಲಾಖೆ ವರ್ಕ್ ಎಲ್ಲ ನಿಮಗೆ ಆಡ್ ಆಗ್ತಾ ಇದೆ. ಇದು ಏನಾಗುತ್ತೆ ಅಂದ್ರೆ ಆಮೇಲೆ ಹಾಸ್ಪಿಟಲ್ ವರ್ಕ್ ಆಗ್ಲಿ ಇಲ್ಲ, ಈಗ ಹಾಸ್ಪಿಟಲ್ ಬೇರೆ ಇಲಾಖೆ ವರ್ಕ್ಗಳೆಲ್ಲ ಆಡ್ ಆಗ್ತಾ ಇದೆ ನಿಮಗೆ. ನಿಮಗೆ ಮಾತ್ರ 16 ಜನ ಸೂಪರ್ವೈಸರ್ ಬೇಕಾಗಿರೋ ಜಾಗದಲ್ಲಿ ಇಬ್ರು ಮಾತ್ರ ಇದ್ದಾರೆ. ಇದು ಅಷ್ಟೊಂದು ಇಲಾಖೆನೂ ಹಾಡಾಗುತ್ತೆ, ಮತ್ತೆ ಕೆಲಸಗಳು ಜಾಸ್ತಿ ಬರ್ತಾ ಇದೆ, ಅವ್ರು ಹೆಂಗ್ ನಿಭಾಯಿಸ್ತಾರೆ? ಅದಕ್ಕೋಸ್ಕರ ನೀವು ಸರ್ಕಾರದ ಗಮನಕ್ಕೆ ತಂದಿಲ್ಲ, MLA ಗಮನಕ್ಕೆ ತಂದಿಲ್ಲ, ಹಿಂಗ್ ಬೇಕು ಸೂಪರ್ವೈಸರ್ಗಳು ಬೇಕು ಅಂತ. ಈ ಪ್ರೆಷರ್ ಎಲ್ಲ ಯಾರಿಗೆ? ಎಲ್ಲ ಅಂಗನವಾಡಿ ಟೀಚರ್ಸ್ ಮೇಲೆ? ಇಲ್ಲ ಇಲ್ಲ, ಸೂಪರ್ವೈಸರ್ಸ್ ಅಂಗನವಾಡಿ ವರ್ಕರ್ಸ್ ಹಾಕೋದಿಲ್ಲ. ಸೂಪರ್ವೈಸರ್ಸ್ ಕೆಲಸ ಸೂಪರ್ವೈಸರ್ಸ್ ಏನು
ನಮಗೆ ಹೊರೆ ಆದರೂ ನಾವೇ ಮಾಡಬೇಕು. ಎಷ್ಟೇ ಸರ್ಕಲ್ಸ್ ಇದ್ರು ಈಗ ಅವ್ರ ಎರಡು ಸರ್ಕಲ್ ಇದೆ, ಒಂದು ಇನ್ಚಾರ್ಜ್ ಇದ್ದಾರೆ, ಅವ್ರದ್ದು ಅವ್ರು ಮಾಡ್ತಿದ್ದಾರೆ. ಸೊ ಆ ಥರ ಏನಿಲ್ಲ, ಅದೇ ಸ್ವಲ್ಪ ಏನಾದರೂ ರಿಪೋರ್ಟ್ಸ್ ಮಾಡ್ಬೇಕಾದ್ರೆ ವರ್ಕರ್ಸ್ ಕೆಲವರು ಅವ್ರದ್ದೇನು ಪ್ರಾಬ್ಲಮ್ ಇಲ್ಲ, ಈಗ ಯಾರಾದರೂ ವರ್ಕರ್ಸು ನಾವು ನಿಮಗೆ ಹೆಲ್ಪ್ ಮಾಡಿರೋದ್ರ ಪ್ರಾಬ್ಲಮ್ ಇದೆ ಅಂತ ಆ ವರ್ಕರ್ ಹೇಳಬೇಕು. ಈಗ ಯಾರು ಅಕಸ್ಮಾತ್ ಅವ್ರಿಗೆ ಸಹಕಾರ ಕೊಡ್ತೀರಿ? ಈಗ ನಾವು ಕೂಡ ಒಂದಂತು ಒಂದು ಒಬ್ರು ಇಬ್ಬರನ್ನ ನಾವು ಅಲ್ಲಿ ಸರ್ಕಲ್ ಹೆಡ್ ಕ್ವಾರ್ಟರಲ್ಲಿ ಏನಾದರೂ ಮಾಹಿತಿ ಕಲೆಕ್ಟ್ ಮಾಡಲಿಕ್ಕೆ ಐಡೆಂಟಿಫಿಕೇಷನ್ ಮಾಡಿ ಅವ್ರನ್ನ ಏನಾದರೂ ಇದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಏನಾದರೂ ಅಕಸ್ಮಾತ್ ನಾವು ಸಡನ್ನಾಗಿ ಯಾವುದಾದ್ರೂ ಮಾಹಿತಿಗಳು ಬೇಕು ಅಂತ ಸಂದರ್ಭದಲ್ಲಿ ನೀವು ನಮಗೆ ಆ ಒಂದು ಪಾಯಿಂಟಿಂದ ಕಲೆಕ್ಟ್ ಮಾಡ್ಕೊ. ಇವತ್ತಿನ ದಿನ ಎಲ್ಲ ಆನ್ಲೈನ್ ಈಗ ಜಸ್ಟ್ ಕೊಟ್ಬಿಡ್ಬೇಕು ಅಂತ ಕೇಳ್ತಾರೆ. ಅಂಥ ಸಂದರ್ಭದಲ್ಲಿ ನಾವು ಸುಮಾರು ಎಲ್ಲ ನಮ್ಮ ರಿಪೋರ್ಟ್ಸ್ ಇರುತ್ತೆ, ಜಸ್ಟ್ ಈ ಏನಾದರೂ ರೀಸೆಂಟಾಗಿ ಏನಾದರೂ ಮಾಹಿತಿಗಳು ಯಾವುದಾದ್ರೂ ಇವತ್ತಿನ ಒಂದು ಇದ್ರಲ್ಲಿ ಕೇಳಿದ್ರೆ ತಕ್ಷಣ ತಗಿಸ್ಕೊಂಡು ಕೊಡ್ತಾ ಇದ್ದೀವಿ. ಇಲ್ಲಿವರೆಗೂ ನಮಗೂ ರೂರಲ್ಲಾಗೂ ಏನು ಪ್ರಾಬ್ಲಮ್ ಬಂದಿಲ್ಲ. ಸೂಪರ್ವೈಸರ್ ಸ್ಟಾಫ್ ಇಲ್ಲದ್ದು ನಮ್ಗೆ ಆಫೀಸಿಗೆ ಹೊರೆ ಬರ್ತು, ಬಟ್ ಅಂಗನವಾಡಿ ವರ್ಕರ್ಸ್ಗೇನು ಹೊರೆ ಆಗಿಲ್ಲ. ಅವ್ರಿಗೆ ನಮ್ಮ ಡಿಪಾರ್ಟ್ಮೆಂಟಿಂದ ಹೊರೆ ಆಗಿದೆ ಅಂತ ಬರ್ತಾ ಇಲ್ಲ. ಇಲ್ಲಿ ಅವ್ರೇನಾದರೂ ಬಿ ಎಲ್ ಓದ್ ಇದ್ರೆ ಅದು ಬಿ ಎಲ್ ಓಸ್ದು, ನಾವು ಅದನ್ನು ಸಜೆಸ್ಟ್ ಮಾಡಿಲ್ಲ ಏನಿಲ್ಲ. ಇದು ನ್ಯಾಷನಲ್ ಪ್ರೋಗ್ರಾಮು ಅವ್ರು ತೊಗೊಂಡಿರ್ತಾರೆ, ಅದು ಡಿ ಸಿ ಮತ್ತು ತಹಶೀಲ್ದಾರ್ ಕಂಟ್ರೋಲ್ ಇರುತ್ತೆ, ನ್ಯಾಷನಲ್ ಪ್ರೋಗ್ರಾಮ್ ಮಾಡಲೇಬೇಕು ಅಂತಾರೆ. ಅವಾಗ ನಮಗೆ ನಿಮ್ಮ ಇಲಾಖೆಯಿಂದ ಇಷ್ಟು ಜನ ತೊಗೊಂಡಿದ್ದೀವಿ ಅಂದಾಗ ನಮ್ಮ ಸಿಡಿಪೋ ಸಹ ಅದನ್ನು ಏನು ಮಾಡೋಕ್ಕಲ್ಲ. ಅದೇನೋ ರೊಟೀನ್ ಒಂದು 3 ಮಂತ್ಸ್ ಏನೋ ಇರುತ್ತಂತೆ, ಒಂದು 3 ಮಂತ್ಸ್ ಇರುತ್ತಂತೆ ಬಿಫೋರ್ ದ, ಅದು ನನಗೆ ಗೊತ್ತಿ. ಇವಾಗ ನಮಗೆ ಬಿ ಎಲ್ ವಸ್ತು ಇದು ಗೊತ್ತಿಲ್ಲ. ಅವರೇನು ಯಾವಾಗ್ಲೂ ಅಕಸ್ಮಾತ್ ನಮ್ಮ ಶೆಡ್ಯೂಲಲ್ಲಿ ರೊಟೀನಾಗ ಆ ಏರಿಯಾದ್ದು ಏನೇನೋ ಮಾಡ್ತಾ ಇರ್ತಾರೆ, ಕರೆಕ್ಷನ್ಸ್ ಅಡಿಷನ್ಸು ಡಿಲಿಷನ್ಸು ಮಾಡ್ತಾ ಇರ್ತಾರೆ. ಈ ಒಂದು ನೆಕಫ್ತಿ ಮೂಮೆಂಟಲ್ಲಿ ಒಂದು ಸ್ವಲ್ಪ ಪ್ರೆಷರ್ ಇರುತ್ತೆ. ಇದು ಎಲೆಕ್ಷನ್ ಟೈಮು, ಕೊಡಲೇಬೇಕಾಗುತ್ತೆ. ಇವ್ರು ಕೊಡಲಿಲ್ಲ, ಇವಾಗ ಒಪ್ಕೊಂಡು ಡ್ಯೂಟಿ ಮಾಡ್ತಿದ್ದಾರೆ ಅಂದ್ರೆ ಕೊಡಲಿಲ್ಲ ಅಂದಾಗ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಪ್ರಾಬ್ಲಮ್ ಇವಾಗ ಏನು ಹೇಳಿದ್ದಾರೆ ಅದನ್ನು ನಾವು ಸಿ ಡಿ ಪಿ ಅವ್ರ ಹತ್ರನೂ ಡಿಸ್ಕಸ್ ಮಾಡ್ತೀವಿ, ಮೇಲಧಿಕಾರಿಗಳ ಗಮನಕ್ಕೆ ತರ್ತೀವಿ ಈ ಥರ ಹೇಳಿದ್ರು ಅಂತ. ಮತ್ತು ಅಧಿಕಾರಿಗಳು ಏನು ಕಂದಾಯ ಇಲಾಖೆ ಅಧಿಕಾರಿ ಅವ್ರ ಹತ್ರ ಮಾತಾಡ್ತಾರೆ, ಇದ್ರ ಬಗ್ಗೆ ನಾವೇನು ಮಾತಾಡೋಕ್ಕಾಗಲ್ಲ. ಯಾಕೆಂದರೆ ಎಲೆಕ್ಷನ್ ಪರ್ಪಸ್ ಅಂದಾಗ ನಾನಾದರೂ ಇವಾಗ ನನಗೂ ರಜಾ ಇಲ್ಲ ಅಂತಾರೆ, ಎಲೆಕ್ಷನ್ ಇದೆ ರಜಾ ಕೊಡೋಕ್ಕಾಗಲ್ಲ ಅಂತಾರೆ. ನನಗೂ ಹುಷಾರಿಲ್ಲ, ಥ್ರೋಟ್ ಇನ್ಫೆಕ್ಷನ್ ಇದೆ, ಆದರೂ ಮಾಡ್ತಾ ಇರ್ತೀನಿ ಕೆಲಸ. ಒಂದು ರಜಾ ತೊಗೊಳಕ್ಕಾಗಿಲ್ಲ 1 ಮಂತ್, ಯಾಕೆಂದರೆ ಎಲೆಕ್ಷನ್ ಡಿಕ್ಲೇರ್ ಆಗಿದೆ. ಸೊ ಆಮೇಲೆ ನಮ್ಮ ಡಿಪಾರ್ಟ್ಮೆಂಟಲ್ಲೂ ವರ್ಕ್ ಜಾಸ್ತಿ ಇವಾಗ ಆಗಿದೆ. ಅದೆಲ್ಲ ಮಾಡಬೇಕು ಅಂದರೆ ಬೇರೆ ವರ್ಕ್ ಮಾಡಬಾರ್ದು ಅಂತ ಇವಾಗ ನಾವು ಒಂದೊಂದೇ ಮೊನ್ನೆ ಈಗ ಫಾರ್ ಎಕ್ಸಾಂಪಲ್ ಈಗ ಅದೇ ಇವರು ANM's ಸರ್ವೆದು ಮೊನ್ನೆ RCHF's 7ನೇ ತಾರೀಕು DHO ಆಫೀಸಲ್ಲಿ ಡಿಸ್ಕಸ್ ಆದಾಗ ರೂರಲಲ್ಲಿ ಆಶಾ ವರ್ಕರ್ಸೇ ಸರ್ವೆ ಮಾಡ್ಕೊತಾರೆ, ಅಂಗನವಾಡಿ ವರ್ಕರ್ಸ್ ಏನು ಬೇಡ, ಅಂಗನವಾಡಿ ವರ್ಕರ್ಸ್ ಅಲ್ಲಿ ಬೇಡ, ಅವ್ರ ಕೆಲಸ ಅವ್ರು ಮಾಡ್ಕೊಳ್ಳಿ. ಎಕ್ಸೆಪ್ಟ್ ಟೌನಲ್ಲಿ ಆಶಾ ವರ್ಕರ್ಸ್ ಇಲ್ಲ, ಟೌನಲ್ಲಿ ನೀವು ಮ್ಯಾನೇಜ್ ಮಾಡ್ಬೇಕು, ನಮಗೆ ಸಪೋರ್ಟ್ ಮಾಡಬೇಕು ಅಂತ ಅಲ್ಲಿ ಡಿಸ್ಕಸ್ ಆಯಿತು. DHO ಇದ್ರು, ನಮ್ಮ DD ಅವ್ರು ಇದ್ರು ಎಲ್ಲ, ಆ ಒಂದು ಇದರಲ್ಲಿ ಇವ್ರನ್ನ ಕರೆಸಿ ಮೀಟಿಂಗಲ್ಲಿ ಏನು ಟೌನ್ ಎಸ್ಪೆಷಲಿ ಟೌನಲ್ಲಿ ನೀವು ಒಂದು ಸ್ವಲ್ಪ ಸರ್ವೆ ಮಾಡಿಕೊಡ್ಬೇಕು ಅಂತ ಹೇಳಿದ್ದಾರೆ ಇವರಿಗೆ. ಅದನ್ನು ಇವಾಗ ಬೆಳಗ್ಗೆ 8 ಗಂಟೆ ಇವರು ಏನು ಅಂಗನವಾಡಿನಲ್ಲಿ ಹೆಲ್ಪರ್ಗೆ ಎಲ್ಲ ವ್ಯವಸ್ಥೆ ಮಾಡಿ ನೀವು ಹೋಗಿ ಅಂತ ಹೇಳಿದ್ದಾರೆ. ಆ ವ್ಯವಸ್ಥೆ ಮಾಡಿ ಸರ್ವೆ ಮಾಡಿಕೊಡ್ತಾ ಇದ್ದಾರೆ ಅಂತ ನನಗೂ ಇದಿದೆ ಅಲ್ಲೇ ನಮ್ಮ. ಅದನ್ನು ಇವರು ಹೇಳಿದ್ದಾರೆ ಮೀಟಿಂಗಲ್ಲಿ, ಸಿ ಡಿ ಪಿ ಅವ್ರ ಗಮನಕ್ಕೆ ತಂದರು ಇವ್ರು ಮಾಡಲ್ಲ ಅಂತಿದ್ದಾರೆ ಅಂತೇಳಿ. ಅವಾಗ ಸಿ ಡಿ ಪಿ ಅವ್ರು ಇಲ್ಲ ಟೌನಿಂದ ಮಾಡಬೇಕು ಅಂತ, ಅಕಸ್ಮಾತ್ ಮಾಡಲ್ಲ ಅಂದರೆ ಮಾಡಲ್ಲ ಅಂತ ಬರ್ಕೊಡ್ರಿ ಅಂತ ಹೇಳಿದ್ರು. ನಾನು ಮೇಲಧಿಕಾರಿಗಳು ಅದೇ ಕಳಿಸ್ತೀನಿ ಅಂತ ಹೇಳಿದ್ರು ಅವರೆಲ್ಲ ನಮ್ಮ. ಇವರೇ ದುಡ್ಡು ಹಾಕೊಂಡು ಇದು ಮಾಡ್ಬೇಕಂತಲ್ಲ, ಅದು ಅವ್ರ ಹತ್ರ ದುಡ್ಡು ಇಲ್ಲ ಅಂದ್ರೆ ತೊಂದರೆ ಆಗುತ್ತೆ. ಯಾಕೆ ಈ ತರ ಮಾಡೋ, ಒಂದ್ ಮತ್ತೆ ಅಡ್ವಾನ್ಸ್ ಅವ್ರೇಜ್ ಏನ್ ಬರುತ್ತೋ ಅದನ್ನ ಲೆಕ್ಕ. ಇದು ಈಗ ನಾನು ಅವ್ರಿಗೆ ಅಡ್ವಾನ್ಸ್ ಆಗಿ ಹಾಕ್ಬೇಕಂತಾನೆ ಇರೋದು ಆದೇಶಗಳಲ್ಲಿ. ಈಗ ಎವ್ರಿ ಮಂತ್ ನಾವು ಬಿಸಿ ಶೆಡ್ಯೂಲಲ್ಲಿ ಇದ್ದೀವಿ, ಎಲ್ಲ ಬಂದ ಆಫೀಸ್ ಸರ್ಕ್ಯುಲರ್ಸ್ ಎಲ್ಲ ನಾನು ಇವಾಗ ನಮ್ಮ ಗಮನಕ್ಕೂ ಏನು ಬರಲ್ಲ, ಆಡಳಿತಾತ್ಮಕ ಸಿಡಿಪಿ ಹೋಗಿ ಬಂದಿರುತ್ತೆ ಬಜೆಟ್ ಇದೆ ಇಲ್ಲ ಅಂತ. ಈಗ ಏನಾಗಿದೆ, ಅಪ್ ಟು ಡಿಸೆಂಬರ್ವರೆಗೂ ಎಲ್ಲರ್ಗೂ ಅಕೌಂಟಿಗೆ ಹಾಕಿದ್ದಾರೆ ಮೊಟ್ಟೆ ದುಡ್ಡು. ಜಾನ್ವರಿಯಿಂದ ಏನಾಗುತ್ತೆ ಒಂದೇ ಬಿಲ್ ಮಾಡಿ, ಇನ್ನೇನು ಮಾರ್ಚ್ ಎಂಡ್ ಆಯಿತು ಅಂತ ಏನು ಕೆಲವರಿಗೆಲ್ಲ ಅಪ್ ಟು ಡಿಸೆಂಬರ್ವರೆಗೆ ಎಲ್ಲರೂ ಸುಮ್ಮನೆ ಇರಮ್ಮ, ನಾನು ಹೇಳ್ತೀನಿ ಅಪ್ ಟು ಡಿಸೆಂಬರ್ವರೆಗೂ ಹಾಕಿದ್ದಾರೆ ಸರ್. ಅವ್ರವ್ರ ಅಕೌಂಟಿಗೆ ಅವ್ರು ಏನು ಬೆನಿಫಿಷರಿ ಕೊಟ್ಟಿದ್ರು, ಅವ್ರೇನು ಬೆನಿಫಿಷರಿ ಕೊಟ್ಟಿದ್ದಾರೆ, ನಮ್ಮ ಹತ್ರ ಈಗ ಆಯ್ಕೆ ಆಗಿರ್ತಕ್ಕಂಥದ್ದು 3 to 6ಗೆ ನಾವು ವೀಕ್ಲಿ 2 ಡೇಸ್ ಕೊಡ್ತೀವಿ. ಆ ಗರ್ಭಿಣಿ ಬಾಣಂತಿ ಏನಿದ್ದಾರೆ ಅವ್ರಿಗೆ ವೀಕ್ಲಿ ಅವ್ರಿಗೇನು ಕೊಡಬೇಕು ರೊಟೀನಲ್ಲಿ ಕೊಡ್ತಾ ಇದ್ದೀವಿ. ಆ ಒಂದು ಏನು ಇವರು ಒಂದು ಮಂತಲ್ಲಿ ನಾವು ಕೇಳಿರ್ತೀವಿ ಫಿಗರು, ಅದನ್ನು ಕೊಟ್ಟಿರ್ತಾರಲ್ಲ ಆ ಬೆನಿಫಿಷಿಯರಿಗೆ ನಾವು ತಕ್ಕಂತೆ ಅಮೌಂಟ್ ಹಾಕಿರ್ತೀವಿ. ಅದು ಏನಾಗುತ್ತೆ ಇವ್ರು ಮುಂದೆ ಬಂದಾಗ ನಮಗೆ ನೀವು ಹಾಕಿರೋ ಸಾಕಾಗಿಲ್ಲ ಅದು ಹೇಗೆ ಅಂತ ಗೊತ್ತಾಗ್ತಾ ಇಲ್ಲ. ಅದನ್ನ ನಾವು ಎಷ್ಟು ಈಗ ನನಗೆ ರೂರಲ್ ಸೈಡ್ ಯಾರು ಆ ಥರ ಹೇಳಿಲ್ಲ. ಈಗ
ನನಗೆ ಇವಾಗ ನಾನು ಆರ್ಸಲ್ ರಿಪೋರ್ಟ್ ತಗೊಂಬಂದಿದ್ದೀನ, ಉಳಿಕೆ ಮುಂಗಡ ಯಾರು ಖರ್ಚಾಗಿದೆ ಅಂತ ಹೇಳಿಲ್ಲ. ನಾವು ಅದನ್ನ ನೋಡ್ಬಿಟ್ಟು ನೀವು ಕರೆಕ್ಟಾಗಿ ಕ್ಯಾಲ್ಕುಲೇಟ್ ಮಾಡಿ ನೀವು ಕರೆಕ್ಟಾಗಿ ಕೊಡಬೇಕು, ನಿಮ್ಮ ಹತ್ರ ಎಷ್ಟು ಉಳಿಕೆ ಇದೆ ಮತ್ತು ನಿಮ್ಗೆ ಮುಂದೆ ಎಷ್ಟು ಬೆನಿಫಿಷರಿ ಇದ್ದಾರೆ, ಮುಂದೆ ಎಷ್ಟಕ್ಕೆ ಬೇಕು ಅಂದರೆ ಅವರಷ್ಟಕ್ಕೆ ಅಂತ ಇವರೇ ಬೈ ಹ್ಯಾಂಡ್ ಸೈನ್ ಮಾಡಿ ಕೊಟ್ಟಿದ್ದಾರೆ. ಅಲ್ಲೇ ನಮ್ಮ ಸೈನ್ ಮಾಡಿರ್ತಕ್ಕಂಥ ಕಾಪಿನ ನಾವು ಆಫೀಸಿಗೆ ಕೊಟ್ಟಿರ್ತೀವಿ. ಅದು ಹೇಗೆ ಅಂತ ಅವ್ರು ಹೇಳಬೇಕು, ಅವ್ರು ಕೊಟ್ಟಿರ್ಬೇಕಲ್ಲ. ಅದು ಅದೇ ಅಡ್ಮಿನಿಸ್ಟ್ರೇಷನ್ ಸಿಡಿಕ್ ಈಗ ಕ್ಯಾರಿ ಫಾರ್ವರ್ಡ್ ಮಾಡ್ಕೊಂತಾರೆ. ಅಕಸ್ಮಾತ್ ಇಲ್ಲ ಅಂದ್ರೆ ಒಂದು ಹಾಕ್ಬೇಕು, ರೂಲ್ಸ್ ರೂಲ್ಸ್ ಪ್ರಕಾರ ಹಾಕ್ಬೇಕು, ಅವ್ರಿಗೆ ಇರಲ್ಲ. ಹೌದೌದು, ಈಗ ಏನಾಗುತ್ತೆ ಅದು ಅವರು ಈಗ ಅಕಸ್ಮಾತ್ ದುಡ್ಡಿಲ್ಲ ಅಂತ ಅವ್ರು ಕೊಟ್ಟಿದ್ದಾರೋ ಬಿಟ್ಟಿದ್ದಾರೋ ಅದು ಕೂಡ ಸಸ್ಪೆಕ್ಟ್ ಆಗ್ತದೆ. ಅದಕ್ಕೋಸ್ಕರ ಕೊಡ್ಬೇಕು, ಅದು ನಮ್ಮ ಕೆಲಸ. ನಾವೇನಾದ್ರು ವಿಸಿಟ್ ಹೋದಾಗ ಕ್ಲಿಯರ್ ಪಿಕ್ಚರ್ ಗೊತ್ತಾಗುತ್ತೆ, ಇಲ್ಲ ಅಂದ್ರೆ ಐಡ್ ಆದ್ರೆ ಗೊತ್ತಾಗಲ್ಲ. ಸೊ ಅದಕ್ಕೋಸ್ಕರ ನಾವು ಕೂಡ ಈಗ ನಮ್ಮ ಸಿಡಿಪಿ ಅವ್ರ ಗಮನಕ್ಕೆ ತರ್ತೀವಿ. ಈಗ ಬಿಲ್ ಆಗ್ತಾ ಇದೆ, ಎಲ್ಲ ಕೂತ್ ಅಲ್ಲೂ ನಮ್ಮ ಸ್ಟಾಫ್ 3 ಜನ 4 ಜನ ಅಕೌಂಟೆಂಟ್ಗೆ ಒಬ್ರು ಇದ್ದಾರೆ, ಅವರು ಇಡೀ ರಾತ್ರಿ ರಾತ್ರಿ ಎಷ್ಟೊತ್ತು ಕುತ್ಕೊಂಡು ಆನ್ಲೈನ್ ಅಲ್ಲಿ. ಸರ್ಕಾರದ ಸ್ಟಾಫೇ ಇಲ್ಲ, ಅಲ್ಲ ಅಮೌಂಟ್ ಬಡ್ಜೆಟ್ ಅಲ್ಲಿ ರಿಲೀಸ್ ಆಗ್ತಾ ಇದಾವೆ ಬಡ್ಜೆಟ್. ಇದು ಇದೇನಂದ್ರೆ ಮೊಟ್ಟೆ ದುಡ್ಡು ಸಾಮಾನ್ಯ ಈಗ ಆಗಿರ್ಬೇಕು, ದುಡ್ಡು ಈಗ ಬಂದಿರ್ಬೇಕು. ಅದೇ ಈಗ ಮೊನ್ನೆ ರೀಸೆಂಟ್ ಆಗಿ ಡಿಸೆಂಬರ್ ವರ್ಗೂ ಅಪ್ಟು ಏನ್ ಬಡ್ಜೆಟ್ ಇತ್ತು ಅದನ್ನ ಹಾಕಿದಾರ ಅವ್ರು. ಅದಾಮೇಲೆ ಒಂದ್ ಸೆಕೆಂಡ್ ಬಜೆಟ್ ಬಂದ್ಮೇಲೆ ಇದೆಲ್ಲ ಬಿಲ್ ಹಿಡಿಯೋದೇ ಪ್ರೋಸೆಸ್ ಆಗುತ್ತೆ. ಅದೇ ಹೇಳ್ತೀನಲ್ಲ, ಇವ್ರದ್ದು ಅಂಗನವಾಡಿ ವರ್ಕರ್ಸ್ ಆಗ್ಲಿ ಸಿ ಡಿ ಪಿ ಓರ್ ಒಬ್ರು ಇರಬೇಕು ಇದಾರೆ, ಅಂಗನವಾಡಿ ವರ್ಕರ್ಸ್ ಎಷ್ಟು ಜನ ಇರ್ಬೇಕಿದ್ದಾರೆ, ಬಟ್ ನಮ್ಮ ಸ್ಟಾಫ್ ಅಕೌಂಟೆಂಟ್ಸ್ ಫುಲ್ ಇಲ್ಲ, ನಮ್ಮ ಸ್ಟಾಫು ಒಬ್ಬರಿದ್ದಾರೆ. ಆಮೇಲೆ ನಾನು ಒಬ್ಳು ಎ ಸಿ ಡಿ ಪಿ ಇದ್ದೀನಿ, ಆಮೇಲೆ ನಾನು ಎಲ್ಲ ಕೆಲಸ ಮಾಡ್ತಾ ಇದ್ದೀನಿ, ಆಫೀಸಿಂದೂ ಮಾಡ್ತಾ ಇದ್ದೀವಿ ಈ ಫೀಲ್ಡಲ್ಲಿ. ಇವಾಗ ನಾನು ಸೂಪರ್ವೈಸರ್ಸ್ ಕೆಲಸನೇ ಮಾಡ್ತಾ ಇದ್ದೀನಿ, ಆಮೇಲೆ ಇವರೂ ಮಾಡ್ತಿದ್ದಾರೆ. ಇಷ್ಟೆಲ್ಲ ಮಾಡಿ ಇವ್ರಿಗೆ ಇರೋದ್ರಲ್ಲಿ ನಾವೆಲ್ಲಾನು ತಲುಪಿಸ್ತಾ ಇದ್ದೀವಿ, ಯಾವುದು ಬ್ಯಾಲೆನ್ಸ್ ಇಟ್ಕೊಂತಿಲ್ಲ. ನಮ್ಮ ಹತ್ರ ಬಜೆಟ್ ಇದ್ರೆ ಇದ್ರ ಮೇಲೆ ಏನಾದ್ರೂ ಪ್ರಾಬ್ಲಮ್ ಇದ್ರೆ ನಾನು ಸಿ ಡಿ ಪಿ ಅವ್ರ ಹತ್ರ ಮಾತಾಡ್ಬೇಕು, ಇಷ್ಟು ನನಗೆ ಗೊತ್ತಿದೆ. ಹೆಚ್ಚಿಗೆ ನನಗೇನು ಗೊತ್ತಿಲ್ಲ. ರಜೆ ಕೊಡ್ತೀವಿ ಕೊಡಲ್ಲ ಅಂತಲ್ಲ, ರಜಾ 1 ಆರ್ 2 ಡೇಸ್ 3 ಮ್ಯಾಕ್ಸಿಮಮ್ 3 ಡೇಸ್ ಅವರು ಬೇಕು ಅಂದ್ರೆ ವ್ಯವಸ್ಥೆ ಮಾಡಿ ಎಲ್ಪರ್ಗೆ ವ್ಯವಸ್ಥೆ ಮಾಡಿ ಹೋಗಿ ಅಂತ ಹೇಳಿದೀವಿ. ಬಂದ್ಬಿಟ್ಟು ತಗೊಂಡು ನಾವು ವ್ಯವಸ್ಥೆ ಮಾಡ್ಲಿಕ್ಕೆ ಎಲ್ಪರು ಹೇಗಂದ್ರೆ ಇವ್ರು ವ್ಯವಸ್ಥೆ ಮಾಡಿದ್ರೆ ಮೊಟ್ಟೆ ಇಲ್ಲ ತರಕಾರಿ ಇಲ್ಲ ಫುಡ್ ಎಲ್ಲ ಕೊಡ್ದಂಗೆ ಫುಡ್ ರೂಮ್ ಬೀಗ ಹಾಕೊಂಡು ಹೋಗೋದು ಫುಡ್ ತೆಗೆದು ಕೊಟ್ಟು ಹೋಗೋದು ಈ ಥರ ಎಲ್ಲ ಮಾಡಿದಾಗ ಅಲ್ಲಿ ಪ್ರಾಬ್ಲಮ್ ಆಗ್ತದೆ. ಅದಕ್ಕೋಸ್ಕರ ಯಾವುದೊಂದೂ ಕ್ಲಿಯರ್ ಆಗಿ ವ್ಯವಸ್ಥೆ ಮಾಡಿ ಹೋಗಿ ಅಂತ ಹೇಳಿದೀವಿ. ಇಲ್ಲ ಅಂತ ಹೇಳಲ್ಲ, ರಜೆ ಕೊಡಲ್ಲ ಅಂತ ಎಲ್ಲೂ ಹೇಳಿಲ್ಲ. ಯಾರು ರಜೆ ತಗೊಂಡಿಲ್ದಾರೆ ಯಾರು ಯಾರು ತಗೊಳಲ್ಲ? 20 ರಜಾ ಯಾರು ಇಟ್ಕೊಂಡಿದ್ದಾರೆ? ಎಲ್ಲ ತಗೊಂಡಿದ್ದಾರೆ, ಎಲ್ಲ ಲಾಸ್ಟ್ ಇಯರ್ದೆಲ್ಲ ತಗೊಂಡಿದ್ದಾರೆ. ಈಗ ಎಮರ್ಜೆನ್ಸಿ ಕೊಟ್ಟೆ ಕೊಡ್ತೀವಿ, ಯಾರಿಗೆ ಕೊಡ್ತಾ ಇಲ್ಲ? ಯಾರಿಗೆ ಕೊಡ್ತಾ ಇಲ್ಲ? ಈಗ ಅದು ನನಗೆ ಗೊತ್ತಿಲ್ಲ. ಅಲ್ಲ ಅದಕ್ಕೆ ಏನಾಗುತ್ತೆ, ಇವರು ರಿಪೀಟೆಡ್ ಆಗಿ ಕೇಳಿ ಪ್ರಾಬ್ಲಮ್. ಇವಾಗ ಹಿಂಗ್ ಮೀಟಿಂಗ್ ಅದೇ ಸಮಸ್ಯೆ ಆಗಿದೆ. ಈಗ ಎಲ್ಲರೂ ಹೇಳ್ಬೇಕಲ್ಲ, ಇಲ್ಲಿ 40 ಜನ ಇದ್ದಾರೆ, 40 ಜನ ಹೇಳ್ಬೇಕಲ್ಲ ನಮಗೆ ರಜೆ ಕೊಟ್ಟಿಲ್ಲ ಅಂತ, ನಮಗೆ ರಜೆ ಕೊಡಲ್ಲ ನಮಗೆ ತೊಂದರೆ ಕೊಡ್ತಿದ್ದಾರೆ ಅಂತ 40 ಜನದ್ದು ಅದೇ ಬರ್ಬೇಕಲ್ಲ. ಆದ್ರೆ ಯಾರು ಹೇಳ್ತಾ ಇಲ್ಲ, ಎಲ್ರಿಗೂ ರಜೆ ಕೇಳ್ದಾಗ ಕೊಟ್ಟಿದ್ದಾರೆ, ಕೊಡಲ್ಲ. 1 ಆರ್ 2 ಡೇಸ್ಗೆ ಇದಮ್ಮ ಕೊಟ್ಟಿಲ್ವಾ ಹೇಳಿ ಅವ್ರನ್ನ ಕೇಳಿ. ಕೊಟ್ಟಿದ್ದಾರೆ ಯಾಕೆ? ನನ್ಗೆ ಯಾರೇ ಫೋನ್ ಮಾಡಿದ್ರು ನಾನು ಕೊಡ್ತೀನಿ. 1 ಆರ್ 2 ಡೇಸ್ಗೆ ಎಲ್ಪರ್ಗೆ ವ್ಯವಸ್ಥೆ ಮಾಡಿ, ಎಲ್ಪರ್ಗೆ ಎಲ್ಲಾನು ವ್ಯವಸ್ಥೆ ಮಾಡಿ, ಅಲ್ಲೇನು ವ್ಯತ್ಯ ಆಗಬಾರ್ದು, ಆ ರೀತಿ ವ್ಯವಸ್ಥೆ ಮಾಡಿ ನೀವು ತಗೊಳ್ಳಿ ಅಂತ ನಾನು ಹೇಳಿದ್ದೀವಿ. ನಮಗೆ ಫೋನ್ ಮಾಡಿದ್ರು ಏನಾದರೂ ಇವ್ರು ಮ್ಯಾಕ್ಸಿಮಮ್ 3 ಡೇಸ್ ಮೇಲೆ ಕೇಳಿದರೆ ಅವಾಗ ಸಿ ಡಿ ಪಿ ಅವ್ರ ಹತ್ರ ಒಂದು ಪರ್ಮಿಷನ್ ತಗೊಳ್ಳಿ. ಯಾಕೆಂದ್ರೆ ಹೈಯರ್ ಆಫೀಸರ್ ಅವ್ರ ಗಮನಕ್ಕೆ ಬರದೆ ನಾವೇ ಏನ ಜನನೇ ಇವಾಗ ಯಾಕೆ ಒಂದು ವಾರ ಮೇಡಮ್ ಬಂದಿಲ್ಲ, ಏನೆಲ್ಲ ಪ್ರಾಬ್ಲಮ್ ಬರ್ಬೋದು. ಅದಕ್ಕೋಸ್ಕರ ಹೈಯರ್ ಆಫೀಸರ್ಗೆ ನೋಟಿಸ್ಗಿರಲಿ, ಒಂಡೇದು ನಾವು ಹೇಳ್ತೀವಿ ಸಿ ಡಿ ಪಿ ಅವ್ರಿಗೆ ರಜೆ ತೊಗೊಂಡಿದ್ದಾರೆ ಸರ್ ಅಲ್ಲಿ ಏನಾದ್ರು. ಯಾಕೆಂದ್ರೆ ವಿಸಿಟ್ ಮಾಡಿದಾಗ ಈಗ ಕಮ್ಯುನಿಟಿನಲ್ಲಿ ಜನ ಅವೇರ್ನೆಸ್ ಇದೆ, ಎಲ್ಲರೂ ಇವತ್ತು ಬಾಗಿಲು ತೆಗ್ದಿಲ್ಲ ಅಂದರೆ ಕೇಳ್ತಾರೆ, ಅವಾಗ ವರ್ಕರ್ ಬಂದಿಲ್ಲ ಅಂದರೆ ಕೇಳ್ತಾರೆ, ಅವಾಗ ನಾವು ಆನ್ಸರ್ ಮಾಡಬೇಕಾಗುತ್ತೆ ಇಡೀ ತಾಲೂಕಿಗೆ. ಅಂಥ ಟೈಮಲ್ಲಿ ನಾವೆಲ್ಲದನ್ನೂ ಕೇಳಿಬಿಟ್ಟು ಕನ್ಸರ್ನ್ ಸೂಪರ್ವೈಸರ್ಗೆ ಅವರ ಲೆವೆಲಲ್ಲಿ ಕೊಡಬೇಕಾದಂತ ಕೊಡಿ ಅಂತ ಹೇಳಿದ್ದೀವಿ. ಮ್ಯಾಕ್ಸಿಮಮ್ ಇದ್ರೆ ಸಿ ಡಿ ಪಿ ಓ ಲೆವೆಲ್ಗೆ ಹೆಲ್ತ್ ಪ್ರಾಬ್ಲಮ್ ಇದ್ರೂ ನಾವು ಇಂಚ ಅವರು ಮೆಡಿಕಲ್ ಸರ್ಟ್ ಕೇಳಿ ಇಲ್ಲಿ ಲಸಪ್ಪೆ ಅಕಸ್ಮಾತ್ ಅವರು ಏನು 20 ದಿನ ರಜೆ ಇದೆ ಅಂತದಿದ್ರೆ ಗೌರವಧನ ರಜೆ ಕೇಳಿದ್ರು ಕೂಡ ಆ ಒಂದು ಇದನ್ನ ನೋಡ್ಕೊಂಡು ವ್ಯವಸ್ಥೆ ನೋಡ್ಕೊಂಡು ಏನ್ ಪರಿಸ್ಥಿತಿ ನೋಡ್ಕೊಂಡು ಕೊಡಲ್ಲ ಅಂತ ಹೇಳಲ್ಲ. ನನ್ನ ಹತ್ರ ಬಂದ್ರೆ ನಾನು ಅವ್ರಿಗೆ ಶಿಫಾರಸ್ ಮಾಡೇ ಮಾಡಿದ್ದೀನಿ. ಈಗ ಸೂಪರ್ವೈಸರ್ಸ್ ಕೇಳಿರ್ತಾರೆ, ಅವ್ರೂ ಹೇಳಿರ್ತಾರೆ ಸಿ ಡಿ ಪಿ ಅವ್ರಿಗೆ, ನೋಡಿ ಸರ್ ಹಿಂಗಿದೆಯಂತೆ ಪ್ರಾಬ್ಲಮ್ ಅಂತ ಹೇಳಿರ್ತೀವಿ. ಇವ್ರಿಗೆ ಯಾವಾಗ ಪ್ರಾಬ್ಲಮ್ ಆಗಿದೆ ನಮಗೆ ಗೊತ್ತಿಲ್ಲ. ಬಂದರೆ ಅಕಸ್ಮಾತ್ ಪ್ರಾಬ್ಲಮ್ ಇದೆ ನಮ್ಮ ಹತ್ರ ಬರ್ಬೋದಲ್ಲ, ಬಂದರೆ ನಾವು ಕೂಡ ಮಾತಾಡ್ತೀವಿ ಕೂತ್ಕೊಂಡು. ಇವ್ರೀಗ ಸೂಪರ್ವೈಸರ್ ಕೇಳಿರ್ತಾರೆ ನನಗಿಲ್ಲ ಸಿ ಡಿ ಪಿ ಓ ಕೇಳಿ, ಅವ್ರು ಯಾವುದೋ ಅಕಸ್ಮಾತ್ ಇದ್ದಾಗ ಇಲ್ಲರಿ ಒಂದು ತಿಂಗಳು ರಜೆ ಕೊಡೋಕ್ಕಾಗಲ್ಲ ಅಂತ ಅಂದಿರ್ಬೋದು. ಕೂತ್ಕೊಂಡು ನಮ್ಮ ಹತ್ರ ನಾನು ಒಬ್ರು ಇದ್ದೀನಿ, ಬಂದು ಡಿಸ್ಕಸ್ ಮಾಡ್ಬೋದು.
ಮಾಡಿದ್ರೆ ಹಿಂಗಲ್ಲಂತೆ ಸರ್, ಹಿಂಗೆ ಏನ್ ಮಾಡ್ಬೇಕು, ಕೊಡಕ್ ಆಗುತ್ತೋ ಇಲ್ಲ, ಇಷ್ಟೆಲ್ಲ ಹೇಳ್ದಾಗ ಅವ್ರು ಕೊಡ್ಲಿಲ್ಲ ಅಂದಾಗ ಅವ್ರ ತಪ್ಪ. ಅವ್ರಿಗೆ ನೆಸೆಸಿಟಿ ಇದ್ದು ಹೆಲ್ತ್ ಗ್ರೌಂಡ್ಸು ಇಲ್ಲ ಏನೋ ಫ್ಯಾಮಿಲಿ ಇದ್ದಾಗ ಇದು ಕೊಡ್ಲೇಬೇಕಾಗ್ತದೆ. ಅದ್ ಯಾಕೆ ಕೊಟ್ಟಿಲ್ಲ ಏನು ಅನ್ನೋದು ನನ್ಗೆ, ಯಾರಿಗೆ ಆ ತರ ಆಗಿದೆ ಅನ್ನೋ ನನ್ಗೂ ಇದು ಗೊತ್ತಿಲ್ಲ. ನನ್ನ ಹತ್ರ ಅಂತೂ ಯಾರ್ದು ಕಂಪ್ಲೇಂಟ್ ಬಂದಿಲ್ಲ, ನನ್ ಗಮನಕ್ ಬಂದವ್ರಿಗೆಲ್ಲ ನಾನು ಕೊಡ್ಸಿದ್ದೀನಿ. ಯಾರಾದ್ರೂ ಹೇಳಿ ಕೊಡ್ಸಿಲ್ಲ ಮೇಡಮ್ ಗಮನಕ್ ಬಂದಾಗ. ಈಗ ಏನ್ ಪ್ರಾಬ್ಲಮ್ ಏನಿದೆ, ಒಂದ್ ಡಾಕ್ಟರ್ ಹತ್ರ ಬರೆಸ್ಕೊಂಡು ಏನಿದೆ ಬನ್ನಿ. ನಿಮ್ ಮಕ್ಳು ಮದ್ವೆ ಆದ್ರೆ ಕೊಡಲ್ಲ ಅನ್ನಕ್ಕಾಗಲ್ಲ, ನಿಮ್ ಮಕ್ಳು ಡೆಲಿವರಿ ಆದ್ರೆ ಕೊಡಲ್ಲ ಅನ್ನಕ್ಕಾಗಲ್ಲ. ಆಸ್ ಎ ಮದರ್ ಇರು, ಇರಿ ಇರಿ ಪ್ರಮೀಳಾ, ನಾನು ಮಾತಾಡ್ತೀನಿ ನಿಂದೊಬ್ಬರದು ಪ್ರಾಬ್ಲಮ್. ನೀನ್ ನನ್ನ ಹತ್ರ ಬಂದ್ರೆ ಕೂತ್ ಮಾತಾಡಿ ಅದೇನ್ ಬಗೆಹರಿಸ್ತೀವಿ. ನೀವ್ ಅದನ್ನ ರಾಶಿ ಒಂದೇ ಸರಿ ಇದನ್ನ ತಗೊಂಡ್ರೆ ನಾವೇನ್, ಅದು ಯಾರಿಗೂ ಆರೋಗ್ಯಕರ ಸ್ಥಿತಿ ಅಲ್ಲ, ನಿಮ್ಗೂ ಆರೋಗ್ಯದ ಮೇಲೆ ಇದಾವ. ಇವಾಗ ನಾನು ಜಾಸ್ತಿ ಮಾತಾಡಿ, ಈಗ ನಾನು ಅನ್ಎಸ್ಎಸ್ ಈಗ ಅಲ್ಲಿವರೆಗೂ ಹೋಗಿ ಬಂದೆ, ಪ್ರಮೀಳಾನ್ ಸೆಂಟರ್ ಅಂದ್ರು ಅಂತ ಅಲ್ಲಿಗೆ ಹೋಗ್ಬಿಟ್ಟೆ. ಅಲ್ಗೆ ಹೋಗಿ ಇಲ್ಲಿಗೆ ಬರೋಕ್ಕೆ ಸುಸ್ತೇ ಆಯ್ತು. ಹಂಗಂತ ಯಾರ ಮೇಲೆ ಮಾತಾಡೋಕ್ಕಾಗುತ್ತೆ ಅಲ್ವಾ? ಕಮ್ಯುನಿಕೇಶನ್ ಗ್ಯಾಪು. ನೀವು ಬಂದು ಇಲ್ಲ ನನ್ಗೆ ಹಿಂಗೆ ಪ್ರಾಬ್ಲಮ್ ಇದೆ ಅಂತಂದ್ರೆ ನಾನು ಇದೀನಿ, ನಾನು ಸಾಲ್ವ್ ಮಾಡಿದ್ರೆ ನಾವು ಸಿಡಿಪಿಯವ್ರು ಕನ್ವಿನ್ಸ್ ಮಾಡಿ ಹೇಳೋಣ. ರೊಟೀನ ಮೇಲ್ಮೇಲೆ ಪದೇ ಪದೇ ಅದೇ ಮಾಡಿದಾಗ ಅವ್ರಿಗೂ ಏನೋ ಒಂಥರ ಬಂದಿರುತ್ತೆ. ಇವ್ರು ಪದೇ ಪದೇ ಅದೇ ಮಾಡ್ತಾರೆ, ಪದೇ ಪದೇ ಸುಮ್ಮನೆ ಹೇಳ್ತಾರೆ. ಇರಮ್ಮ, ಆ ರೀಸನ್ ಏನು ಅಂತ ಅವ್ರಿಗೂ ವಾಸ್ತವ ಗೊತ್ತಾಗಲ್ಲ. ಒಂದ್ಸರಿ ಯಾವುದೇ ಆಯ್ತು ಅದಕ್ಕೆ ಒಂದು ನಂಬಿಕೆ ಅಂತ ಬರ್ಬೇಕಲ್ಲ ಸರ್ ಎಂದದ್ಕೂ. ಇವ್ರು ಹೇಳಿದ್ಮೇಲೆ ಇವ್ರು ನಿಜವಾಗ್ಲೂ ಅದ ಅವಶ್ಯಕತೆ ಇದೆ. ಸುಮ್ಮನೆ ಯಾವುದೋ ಇದಕ್ಕೆ ಯಾವುದೋ ರೀಸನ್ ಕೊಟ್ರೆ, ಇಲ್ಲಿ ಹೇಳಿದ್ರೆ ಇಲ್ಲಿ ಅಂಗನವಾಡಿದು ಮಕ್ಳ ಜವಾಬ್ದಾರಿ ಯಾರು, ಎಲ್ಪರ್ ಏನಾದ್ರು ವ್ಯತ್ಯಾಸ ಆಯ್ತು ಅಂದ್ರೆ ಅದಕ್ಕೋಸ್ಕರನೇ ನಾವು ಸ್ವಲ್ಪ ತುಂಬಾ ಲಾಂಗ್ ಲೀವ್ ಕೊಡ್ಬೇಕಾದ್ರೆ ವ್ಯವಸ್ಥೆ ಆಗ್ಬೇಕು ಅಂತ ಯೋಚನೆ ಮಾಡಿರ್ತೀವಿ. ಅದು ಗೊತ್ತಿಲ್ಲ, ಅದು ಕನ್ಸರ್ನ್ ಸೂಪರ್ವೈಸರ್ ಹೇಳ್ಬೇಕು, ನನಗೆ ಗೊತ್ತಿಲ್ಲ. ನನಗೆ ನನ್ನ ಹತ್ರ ಬಂದಿಲ್ಲ ಕೇಳಿ ಇವಾಗ ಸೂಪರ್ವೈಸರ್ ಅವ್ರು ಏರಿಯಾಕ್ಕೆ. ಈಗ ನನ್ನ ಯಾವ್ದೇ ವರ್ಕರು ಅವ್ರಿಗೇನೇ ಸಮಸ್ಯೆ ಬಂದ್ರು ಇಲ್ಲಿವರೆಗೂ ಈ ತಾಲೂಕ್ನಲ್ಲಿ ನಾನು ಆಸ್ ಎಸ್ ಡಿ ಪಿ ಓ ಇರ್ಬೋದು, ಸಿ ಡಿ ಪಿ ಓರ್ಗೆ ಕನ್ವಿನ್ಸ್ ಮಾಡಿ ಹಿಂಗಲ್ಲ ಸರ್ ಹಿಂಗೆ ಅಕಸ್ಮಾತ್ ಈ ತರ ಇದೆ ಅಂತ ಹೇಳ್ಬಿಟ್ಟು ನಾವು ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಇವರು ಬಂದು ಮುಕ್ತವಾಗಿ ಮಾತಾಡಬಹುದಾಗಿತ್ತು, ಅದ್ಯಾಕೆ ಆ ತರ ಆಗಿದೆ ಸಮಸ್ಯೆ ನಂಗೆ ಗೊತ್ತಿಲ್ಲ. ಅಲ್ಲಿ ತುಮಕೂರು ಲೋಕಸಭಾ ಕ್ಷೇತ್ರವನ್ನು ಜೆಡಿಎಸ್ಗೆ ಕಾಂಗ್ರೆಸ್ ತನ್ನ ಸ್ಥಾನವನ್ನು ಬಿಟ್ಟುಕೊಟ್ಟಿದ್ದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ ಶಿರಾ ತಾಲೂಕು ಬುಕ್ಕಪಟ್ಟಣದ ಕಾಂಗ್ರೆಸ್ ಕಾರ್ಯಕರ್ತರು. ತುಮಕೂರು ಲೋಕಸಭಾ ಕ್ಷೇತ್ರದ ಈಗಿನ ಕಾಂಗ್ರೆಸ್ನ ಲೋಕಸಭಾ ಸದಸ್ಯರಾದ ಮುದ್ದುಹನುಮೇಗೌಡರು ಸರಳ ರಾಜಕಾರಣಿಯಾಗಿದ್ದು ಸಾಮಾನ್ಯ ಜನರ ಸಮಸ್ಯೆಗೂ ಸಹ ಸ್ಪಂದಿಸುತ್ತಾರೆ. ಕ್ಷೇತ್ರದಲ್ಲಿ ತಮ್ಮ ಅಧಿಕಾರದ ಅವಧಿಯಲ್ಲಿ ಸಾಕಷ್ಟು ಜನೋಪಯೋಗಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿ ಜನಮನ್ನಣೆ ಗಳಿಸಿರುತ್ತಾರೆ. ಕಾಂಗ್ರೆಸ್ ಈ ಬಾರಿ ತುಮಕೂರಿನಲ್ಲಿ ಲೋಕಸಭಾ ಕ್ಷೇತ್ರದ ಸ್ಥಾನವನ್ನು ಗೆದ್ದೇ ಗೆಲ್ಲುತ್ತದೆ ಎಂಬ ಆತ್ಮವಿಶ್ವಾಸದಲ್ಲಿದ್ದ ಕಾರ್ಯಕರ್ತೆಯರಿಗೆ ಕಾಂಗ್ರೆಸ್ ಮುಖಂಡರ ಸ್ಥಾನವನ್ನು ಹಂಚಿಕೆಯ ವಿಷಯದಲ್ಲಿ ಜೆಡಿಎಸ್ಗೆ ಬಿಟ್ಟುಕೊಟ್ಟಿದ್ದು ತೀವ್ರ ನಿರಾಶೆ ಉಂಟು ಮಾಡಿದೆ. ಹಾಲಿ ಗೆದ್ದಿರುವ ಲೋಕಸಭಾ ಅಭ್ಯರ್ಥಿಗಳನ್ನು ಮರು ಆಯ್ಕೆ ಮಾಡಿದ್ದು ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ ಮುದ್ದುಹನುಮೇಗೌಡರನ್ನು ಆಯ್ಕೆ ಮಾಡಲಿಲ್ಲವೇಕೆ? ಉಪಮುಖ್ಯಮಂತ್ರಿ ಪರಮೇಶ್ವರ್ ಹಾಗೂ ಸಿದ್ದರಾಮಯ್ಯನವರ ಮರು ಪರಿಶೀಲಿಸಿ ಮುದ್ದುಹನುಮೇಗೌಡರನ್ನು ಅಭ್ಯರ್ಥಿಯನ್ನಾಗಿ ನೇಮಕ ಮಾಡಲಿ ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಮುಖಂಡರಾದ ಶೇಷನಾಯ್ಕ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ರಾಮಚಂದ್ರಪ್ಪ, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಾದ ಮುಕುಂದಪ್ಪ, ಮಾಜಿ ಪಿಎಲ್ಡಿ ಅಧ್ಯಕ್ಷರಾದ ಲಿಂಗಣ್ಣ, ಹಾಲಿ ತಾಲೂಕ್ ಪಂಚಾಯತ್ ಸದಸ್ಯರಾದ ತಿಪ್ಪರಾಜು, ಶಿವಕುಮಾರ್, ಜಯಣ್ಣ, ನಾರಾಯಣಪ್ಪ ಹಾಗೂ ಇತರೆ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು. ಇವತ್ತು ಒಂದು ಸಭೆಯನ್ನ ಮಾಡಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ 10 ಜನ ಇರ್ತಕ್ಕಂಥ ಸಂಸದರಲ್ಲಿ 9 ಜನ ಸಂಸದರಿಗೆ ಕಾಂಗ್ರೆಸ್ ಪಕ್ಷದಿಂದ ಇವತ್ತು ಬಿ ಫಾರಂ ಕೊಟ್ಟು ತುಮಕೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಸನ್ಮಾನ್ಯ ಮುದ್ದುಹನುಮೇಗೌಡರು ಈ ರಾಜ್ಯದ ಬಗ್ಗೆ, ಈ ದೇಶದ ಬಗ್ಗೆ, ಕ್ಷೇತ್ರದ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಹಗಲಿರುಳು ಶ್ರಮಿಸಿ ಕಾರ್ಯಕರ್ತರ ಕಷ್ಟ ಸುಖಗಳಿಗೆ ಸ್ಪಂದಿಸಿದರೂ ಕೂಡ ರಾಜಕೀಯ ದುರುದ್ದೇಶದಿಂದನೋ ಏನೋ ನಮಗೆ ಗೊತ್ತಿಲ್ಲ, ಮಾನ್ಯ ಮುದ್ದುಹನುಮೇಗೌಡರನ್ನ ತುಮಕೂರು ಲೋಕಸಭಾ ಕ್ಷೇತ್ರದಿಂದ ವಂಚನೆ ಮಾಡಿ ಜೆ ಡಿ ಎಸ್ಗೆ ಬಿಟ್ಟಿರೋದಕ್ಕೆ ಈ ಸೀಟನ್ನು ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರೂ ಕೂಡ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತೊಮ್ಮೆ ಲೋಕಸಭಾ ಸದಸ್ಯರಾದ ಮೇಲೆ ಈ ಜಿಲ್ಲೆಗೆ ರೈಲ್ವೆ ಇರಬಹುದು, ನೀರಾವರಿ ಯೋಜನೆ ಇರಬಹುದು, ಹೆಚ್ ಎಲ್ ಇರಬಹುದು, ರಾಷ್ಟ್ರೀಯ ಹೆದ್ದಾರಿ ಹುಳಿಯಾಟು ಶಿರಾ ಇರಬಹುದು, ಟಿಪ್ಟೂರ್ ಇರಬಹುದು, ಕೆಮಿ ಕ್ರಾಸ್ ಇರಬಹುದು, ಇನ್ನು ಅನೇಕ ಕಡೆ ರಾಷ್ಟ್ರೀಯ ಹೆದ್ದಾರಿ ಯೋಜನೆಗಳನ್ನು
ಜಾರಿಯನ್ನು ತಂದಿದ್ದಾರೆ, ಜೊತೆಯಲ್ಲಿ ತುಮಕೂರಿಗೆ ಪಾಸ್ಪೋರ್ಟ್ ಕಚೇರಿಯನ್ನು ತಂದಿದ್ದಾರೆ, ಮತ್ತೆ ಇವತ್ತು ಸ್ಮಾರ್ಟ್ ಸಿಟಿ ಒಂದು ಯೋಜನೆಯನ್ನು ಜಾರಿ ಮಾಡೋ ವಿಚಾರದಲ್ಲಿ ಅವ್ರದ್ದು ಆಸಕ್ತಿ ಬಹಳ ಇದೆ. ಜೊತೆಯಲ್ಲಿ HMT ಕಾರ್ಖಾನೆಯನ್ನು ಮುಚ್ಚಿ ಬೇರೆಯವರ ಪಾಲಾಗುತ್ತೆ ಅಂತ ಹೇಳಿ ಇಸ್ರೋ ಒಂದು ಸಂಸ್ಥೆಗೆ ಕೊಡಿಸಿ ಅಲ್ಲೂ ಕೂಡ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾನ್ಯ ಉದ್ದನ್ಮೇಗೌಡರು ಮಾಡಿದ್ದಾರೆ. ಹಾಗಾಗಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೊತ್ತು ಬೇಸತ್ತಿದ್ದಾರೆ. ಯಾಕಪ್ಪ ಅಂದರೆ ಅವ್ರು ಕೆಲಸ ಮಾಡಲಿಲ್ಲ ಅಂದರೆ ನಾವ್ಯಾರು ಕೂಡ ಬೇಜಾರಾಗ್ತಿರ್ಲಿಲ್ಲ. ಒಬ್ಬ ಸಣ್ಣ ವ್ಯಕ್ತಿ ಹೋದರು, ಒಬ್ಬ ಸಣ್ಣ ವ್ಯಕ್ತಿ ಫೋನ್ ಮಾಡಿದ್ರು ಕೂಡ ಫೋನ್ ಎತ್ತಿ ಇವತ್ತು ಮಾತಾಡೋರು, ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಾನ್ಸರು. ಹಾಗಾಗಿ ಮಾನ್ಯ ತುಮಕೂರು ಜಿಲ್ಲೆಯ ಏನು ಕಾಂಗ್ರೆಸ್ ಸೀಟ್ ಇದೆ, ಮಾನ್ಯ ದೇವೇಗೌಡರು, ಸಿದ್ದರಾಮಯ್ಯನವರು, ಡಾಕ್ಟರ್ ಜಿ ಪರಮೇಶ್ವರ್ ಅವರು ಎಲ್ಲರೂ ಕೂಡ ಶ್ರಮಿಸಿ ತುಮಕೂರು ಜಿಲ್ಲೆ ಕಾಂಗ್ರೆಸ್ಗೆ ಬಿಟ್ಕೊಡ್ಬೇಕು ಅಂತ ಹೇಳಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಬುಕ್ಕಾಪಟ್ಟಣ ಹೋಬಳಿ ಎಲ್ಲ ಕಾಂಗ್ರೆಸ್ ಪರವಾಗಿ ಕಾರ್ಯಕರ್ತರ ಪರವಾಗಿ ಇವತ್ತು ನಾವು ಇಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕ ಸರ್ಕಾರದ ಕರ್ನಾಟಕ ರಾಜ್ಯದಲ್ಲಿ ಏನು ಇವತ್ತು ಸಮ್ಮಿಶ್ರ ಸರ್ಕಾರ ಅಂತ ಏನು JDSನವರು ಮತ್ತು ಕಾಂಗ್ರೆಸ್ನವರು ಜೊತೆಗೂಡಿ ಇವತ್ತು ಏನು ಬರ್ತಕ್ಕಂಥ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಸೀಟು ಹಂಚಿಕೆ ವಿಚಾರ ಬಂದಾಗ ಇಡೀ ಕರ್ನಾಟಕದಲ್ಲಿ ಏನು ಆಲಿ 10 ಜನ MPಗಳಿದ್ರೋ ಅವ್ರಿಗೆಲ್ಲರಿಗೂ ಸಹ ಬಿಪಾರಂ ಕೊಟ್ಟು ತುಮಕೂರು ಕ್ಷೇತ್ರದ ನಮ್ಮ ನಾಯಕರಾದಂಥ ಮುದ್ದನ್ಮೇಗೌಡರು ಒಬ್ಬರಿಗೆ ಮಾತ್ರ ಟಿಕೆಟ್ ತಪ್ಪಿಸಿದ್ದಾರೆ, ಇದು ಬಹಳ ಖಂಡನೀಯ. ಮುದ್ದನ್ಮೇಗೌಡರು ಇವತ್ತು ಪಾರ್ಲಿಮೆಂಟ್ನಲ್ಲಿ ರೈತರ ಬಗ್ಗೆ ಆಗಲಿ ಕೊಬ್ಬರಿ ವಿಚಾರ ಬಂದಾಗ ರೈತರು ಆತ್ಮಹತ್ಯೆ ಮಾಡ್ಕೊಂಬಂಥ ಸನ್ನಿವೇಶದಲ್ಲಿ ಹೋರಾಟವನ್ನು ಮಾಡಿ ಇವತ್ತು ಕೊಬ್ಬರಿ ರೇಟ್ ಒಂದು ನ್ಯಾಯವಾದಂಥ ಬೆಲೆಯನ್ನು ಕೊಡಿಸಿದ್ರು, ಮತ್ತು ಭಾರತದ ಪ್ರತಿನಿಧಿಯಾಗಿ ವಿಶ್ವಸಂಸ್ಥೆ ಒಳಗೆ ಅವರು ನಮ್ಮ ಬಡತನದ ಬಗ್ಗೆ, ಬಡತನ ನಿರ್ಮೂಲನೆ ಬಗ್ಗೆ ಮಾತಾಡಕ್ಕೆ ಇವತ್ತು ಇಂಡಿಯಾ ಸರ್ಕಾರ ನಮ್ಮನ್ನು ಹೊರದೇಶಕ್ಕೆ ನಮ್ಮ ಮುದ್ದನ್ಮೇಗೌಡರನ್ನು ಕಳಿಸಿತ್ತು. ಅಂತ ಒಬ್ಬ ಪಾರ್ಲಿಮೆಂಟ್ನಲ್ಲಿ ಯಾವಾಗಲೂ ಪ್ರತಿದಿನ ಮಾತಾಡ್ತಕ್ಕಂಥ ವ್ಯಕ್ತಿನ ಕೈ ಬಿಟ್ಟು ಇವತ್ತು ಏನು ಇವತ್ತು ಬೇರೆಯವರಿಗೆ ಈಲ್ಡ್ ಆಗಿ ನಮ್ಮ ಏನು ನಮ್ಮ ಜಿಲ್ಲೆಯ ಉಪಮುಖ್ಯಮಂತ್ರಿ ಪರಮೇಶ್ವರ್ ಅವರಿದ್ರು, ಜಯಚಂದ್ರ ಸಾಹೇಬ್ರಿದ್ರು, ಇವರೆಲ್ಲ ಮನಸ್ಸು ಮಾಡಿದ್ರೆ ಸೀಟ್ ತರೋದ್ರಲ್ಲಿ ಏನು ತೊಂದರೆ ಆಗ್ತಿರಲ್ಲ. ಆದರೆ ಇವರೆಲ್ಲ ಇವರ ಒಂದು ನಮ್ಮ ಪರಮೇಶ್ವರ ಒಂದು ಬೇಜವಾಬ್ದಾರಿತನ, ಮತ್ತೆ ಮುದ್ದನಮೇಗೌಡರು ಬೆಳೆದ್ರೆ ನಮಗೆ ಮುಂದೆ ಎಲ್ಲಿ ತೊಂದರೆ ಆಗುತ್ತೋ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವರೆಲ್ಲರೂ ಸಹ ನಮ್ಮ ಇವತ್ತು ನಮ್ಮ ಜಿಲ್ಲೆಯ ನಾಯಕರಾದಂಥ ಮುದ್ದನಮೇಗೌಡರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಈ ಒಂದು ಅನ್ಯಾಯನ ನಾವಿವತ್ತು ಬುಕ್ಕಾಪಟ್ಟಣ ಹೋಬಳಿ ಕಾಂಗ್ರೆಸ್ ಕಾರ್ಯಕರ್ತರು ನಾವಿವತ್ತು ಖಂಡಿಸ್ತಾ ಇದ್ದೀವಿ, ಇವತ್ತು ಖಂಡಿಸ್ತಾ ಇದ್ದೀವಿ. ಈ ಒಂದು ಯಾರಾದರೂ ಕಾಂಗ್ರೆಸ್ ಲೀಡರ್ಗಳು ಇವತ್ತು ಬುಕ್ಕಾಪಟ್ಟಣ ಹೋಬಳಿಗೆ ಕಾಂಗ್ರೆಸ್ ದಳಕ್ಕೆ ಓಟ್ ಹಾಕಿ ಅಂತ ಏನಾದರೂ ಬಂದ್ರೆ ನಾವೆಲ್ಲ ಸೇರ್ಕೊಂಡು ಕಲ್ಲಾಗ ಹೊಡೆದು ಓಡಿಸ್ತೀವಿ ಅಂತ ನಾನಾದ್ರೂ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇದು ಬಹಳ ಅನ್ಯಾಯ, ಹಂಗಾಗಿ ನಮ್ಮ ಮುದ್ದನಮೇಗೌಡರಿಗೆ ಅನ್ಯಾಯ ಆಗಿದೆ. ಇದನ್ನ ನಾವೆಲ್ಲ ಒಕ್ಕೊರಲೆಯಿಂದ ವಿರೋಧಿಸ್ತೀವಿ. ಇದನ್ನ ಸರಿಪಡಿಸೋ ದಾರಿನೇ ಇಲ್ವಲ್ಲ, ಇನ್ನೇನು ಸರಿಪಡಿಸೋ ಆನೆ ಅನೌನ್ಸ್ ಮಾಡಿದ್ದಾರೆ, ಸರಿಪಡಿಸೋ ದಾರಿನೇ ಇಲ್ಲ. ಇದನ್ನಂತೂ ನಾವು ಉಗ್ರವಾಗಿ ಖಂಡಿಸ್ತೀವಿ ಅಂತ ನಾನಾದ್ರೂ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ಮುದ್ದನಮೇಗೌಡರು ಪ್ರತಿಯೊಂದು ನಮ್ಮ ಜಿಲ್ಲೆಗೆ ಆಗಬೇಕಾದಂಥ ಕೆಲಸ ಕಾರ್ಯಗಳು, ಪಶು ವೈದ್ಯ ಕಾಲೇಜ್ ಇರ್ಬೋದು, ಮತ್ತು ಏನು ಇವತ್ತು ರೋಡ್ಗಳಿರ್ಬೋದು, ನ್ಯಾಷನಲ್ ರೋಡ್ಗಳು ಇವೆಲ್ಲವನ್ನೂ ಸಹ ಮಾಡಿಸ್ಕೊಟ್ರು. ಆದರೆ ಇವತ್ತು ನಮ್ಮ ನಾಯಕರಿಗೆ ಅನ್ಯಾಯ ಆಗಿದೆ, ನಮಗಂತೂ ತುಂಬ ಮನಸ್ಸಿಗೆ ನೋವಾಗ್ತಾ ಇದೆ ಕಾರ್ಯಕರ್ತರಿಗೆ. ಹಾಗಾಗಿ ಇವತ್ತು ಯಾವ ರೀತಿ ಒಳಗೆ ಮುದ್ದನಮೇಗೌಡರಿಗೆ ನ್ಯಾಯ ದೊರಕಿಸ್ಕೊಡ್ತಾರೋ ನಾವು ಕಾದು ನೋಡ್ತೀವಿ ಅನ್ನೋ ಒಂದು ಮಾತು ಹೇಳಿ ನಾನು ನನ್ನ ಹೆಸರು ಮುಕುಂದಪ್ಪ, ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷರು, ಇಲ್ಲಿ ನಾನು ಎರಡು ಮಾತಾಡಿ ನನ್ನ ಅವ್ರ ವ್ಯಾಪ್ತಿಯಲ್ಲಿ ಏನು ಗ್ರ್ಯಾಂಟ್ ಬರುತ್ತೆ ಅನ್ನೋದೇ ಗೊತ್ತಿಲ್ಲ. ಪ್ರತಿ ಹಳ್ಳಿಗೂ ನೀರ ಕುಡಿಯೋ ನೀರಿನ ಘಟಕಗಳನ್ನ ಕೊಟ್ಟಿದ್ದಾರೆ, ಸಮುದಾಯ ಭವನ ಕೊಟ್ಟಿದ್ದಾರೆ, ಮತ್ತು ಎಷ್ಟು ರಾತ್ರಿ 12 ಗಂಟೆಗೆ ಫೋನ್ ಮಾಡಿದ್ರು ಸ್ಪಂದಿಸಿ ಮಾತಾಡಿದ್ದಾರೆ. ಇಂಥವ್ರಿಗೆ ಭಾಳ ಅನ್ಯಾಯ ಆಗಿದೆ, ದಯವಿಟ್ಟು ಎಲ್ಲರೂ ಮನಸ್ಸು ಮಾಡಿ ಅವ್ರಿಗೆ ಟಿಕೆಟ್ ಕೊಡಿಸ್ಬೇಕು. ಅವ್ರಿಗೆ ಕೊಡಲಿಲ್ಲ ಅಂದರೆ ನಾವು ಭಾಳ ವಿರೋಧ ಮಾಡ್ತೀವಿ ಕಾಂಗ್ರೆಸ್ನವರು. ದಯವಿಟ್ಟು ಇದಕ್ಕೆ ಎಲ್ಲರೂ ಸಹಕರಿಸಬೇಕು. ಈ ಆರಾಧನಾ ಸಮಿತಿ ಸದಸ್ಯರು ಮುದ್ದನಮೇಗೌಡರು ಒಂದು ಸಣ್ಣ ವಿಷಯ ಆಗಲಿ ಅದಕ್ಕೂ ಒಂದು ಆದ್ಯತೆ ಕೊಡ್ತಿದ್ರು, ಮತ್ತು ದೊಡ್ಡ ವಿಚಾರಗಳಿಗೂ ಆದ್ಯತೆ, ಪ್ರತಿಯೊಂದು ವಿಚಾರಕ್ಕೂ ಆದ್ಯತೆ ಕೊಡೋರು, ಪ್ರತಿಯೊಬ್ಬ ವ್ಯಕ್ತಿಗೂ ಇವತ್ತು ಬೆಲೆ ಕೊಟ್ಟಂಥ ವ್ಯಕ್ತಿ. ಆಮೇಲೆ ನಾವು ಬರೀ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೆ ಅವ್ರನ್ನ ಇವತ್ತು ಇದು ಮಾಡ್ತಾ ಇಲ್ಲ, ಅವ್ರಿಗೆ ಸಿಕ್ಕಿಲ್ಲ ಅಂತ ಬೆಳಗ್ಗೆಯಿಂದ ಸುಮಾರು ಜನ ಎಲ್ಲ ಪಕ್ಷದವ್ರೂ ಕೂಡ ಅವ್ರಿಗೆ ಅನ್ಯಾಯ ಆಯಿತು, ಎಲ್ಲ ರೈತರುಗಳು ಎಲ್ಲ ಪಕ್ಷದವರು ಕೂಡ ಅಂಥವ್ರಿಗೆ ಕೊಡಬೇಕಾಯ್ತು, ಅಂಥವ್ರಿಗೆ ತಪ್ಪಿದೆ ಅಂತಂದು ನಮಗಿನ್ನ ಹೆಚ್ಚಾಗಿ ಬೇರೆ ಪಕ್ಷದವ್ರು ಕೂಡ ನೊಂದ್ಕೊಳ್ತಾ ಇದ್ದಾರೆ. ಮತ್ತೆ ಈಗ ನಮ್ಮೂರಿನ ಬುಕ್ಕಾಪಟ್ಟಣ ವಲಯ ಅರಣ್ಯ ರೇಂಜ್ ಫಾರೆಸ್ಟ್ಗೆ 4 ಕೋಟಿ ರೂಪಾಯಿ, ಅದು ವೈಲ್ಡ್ ಲೈಫ್ ಇದಂತಂದು ವನ್ಯ ಈ ವನ್ಯಜೀವಿಗಳ ಧಾಮ ಅಂತಂದು ಸಂರಕ್ಷಣಾ ಧಾಮ ಅಂತ ಮಾಡ್ತಾ ಇದ್ದಾರೆ. ಅದಕ್ಕೆ ಅವರೇ ಅದಕ್ಕೆ ಮುಂದುವರೆದು ಇದು ಮಾಡಿಕೊಟ್ಟಿದ್ರು.
ಮತ್ತೆ ಈಗಾಗಲೇ ನಮ್ಮ ಸ್ನೇಹಿತರುಗಳೆಲ್ಲ ಹೇಳದಂತೆ ಶಿರಾ ಮತ್ತೆ ಉಳಿಯಾರ ರಸ್ತೆ ಯಾವ ಪರಿಸ್ಥಿತಿ ಇತ್ತು ಅಂತಂದು ಇಲ್ಲಿ ಓಡಾಡಿದವರಿಗೆ ಗೊತ್ತದು. ಈಗ ಹೇಗಿದೆ, ಈಗ ಏ ಥರ ಇಂಪ್ರೂವ್ ಆಗ್ತಾ ಇದೆ ಅನ್ನೋದನ್ನು ಅವ್ರಿಗೂ ಸಹಕಾರ ಕೊಟ್ಕೊಂಡು ಆ ಕಾಂಟ್ರಾಕ್ಟರ್ಗಳಿಗೆ ಎಲ್ಲ ಇದು ಮಾಡಿ ಮಾಡ್ತಾ ಇದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷದವರೇ ಎಲ್ಲ ಅದನ್ನು ಮಾಡಿರೋದು. ಆದ್ದರಿಂದ ಇಲ್ಲಿ ಒಳ್ಳೆ ವಾತಾವರಣ ಇದೆ. ಆಮೇಲೆ ನಾನು ಇನ್ನೊಂದು ಇಲ್ಲಿ ಒಂದು ಪ್ರಶ್ನೆ ಕೇಳ್ತೀನಿ, ಜೆ ಡಿ ಎಸ್ಗೆ ಇನ್ನೂ ಅಭ್ಯರ್ಥಿನೇ ಸಿಗ್ತಾ ಇಲ್ಲ, ಅಭ್ಯರ್ಥಿನೇ ಇಲ್ಲ. ಆದರೆ ಹುಡುಕಿ ಅವ್ರನ್ನ ಹಾಕೋ ಬಂದು ರೆಡಿಯಾಗಿ ಸಿದ್ಧವಾಗಿರೋಂಥವ್ರನ್ನ ಯಾಕೆ ಕೊಡಬಾರ್ದು ಮುದ್ದನ್ಮೇಗೌಡರು? ಅದೇ ಎಲ್ಲ ಒಂದು ರೀತಿಯಲ್ಲಿ ಇಲ್ಲಿ ಹಂತದಲ್ಲಿ ಎಲ್ಲರ ಜನರ ಮನಸ್ಸಿನಲ್ಲಿ ಇರೋಂಥವ್ರು. ಈಗ ಹೊಸ ಯಾರ್ದೋ ಒಂದು ವ್ಯಕ್ತಿನ ತೊಗೊಂಬಂದು ಇಲ್ಲಿ ಮಾಡೋದನ್ನು ಸ್ವಲ್ಪ ಎಲ್ಲರಿಗೂ ತ್ರಾಸಾಗ್ತದೆ. ಮುದ್ದನ್ಮೇಗೌಡರು ಆದರೆ ಎಲ್ಲ ಪಕ್ಷದವ್ರ ಹತ್ರನು ಚೆನ್ನಾಗಿದ್ದಾರೆ, ಎಲ್ಲರೂ ಅವ್ರಿಗೆ ಅವ್ರಿಗೋಸ್ಕರ ಶ್ರಮಿಸ್ತಾರೆ ಅಂತ ನಾನಾದರೂ ನಂಬಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ಲಿಂಗಯ್ಯ ಅಂತೇಳಿ, ಮಾಜಿ ಅಧ್ಯಕ್ಷರು ಪಿ ಎಲ್ ಡಿ ಬ್ಯಾಂಕ್ ಸಿರಾ. ಈಗ ಏನಾಗಿದೆ ಅಂದರೆ, ಕಳೆದ ಸಾರಿ ಮುದ್ದನ್ಮೇಗೌಡರಿಗೆ ಕಾಂಗ್ರೆಸ್ಸಿಂದ ಪಾರ್ಲಿಮೆಂಟ್ ಸೀಟನ್ನು ಕೊಟ್ಟಾಗ ಮೋದಿ ಅಲೆಯಿದ್ರು ಕೂಡ ಸುಮಾರು 55-60 ಸಾವಿರ ಮತಗಳ ಅಂತರದಿಂದ ಮುದ್ದನ್ಮೇಗೌಡರು ಜಯಶೀಲರಾದರು. ಅವರು ಜಯಶೀಲರಾದ ಮೇಲೆ ನಮ್ಮ ಇಡೀ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲ ಹಳ್ಳಿಗಳನ್ನು ನೋಡಿದ್ದಾರೆ. ಯಾವ ಪಾರ್ಲಿಮೆಂಟ್ ಮೆಂಬರೂ ಕೂಡ ನೋಡಿಲ್ಲ ಹಿಂದೆ. ಆದರೆ ಇವರು ಎಲ್ಲ ಊರಿಗೆ ಹೋಗಿ ಯಾವುದೇ ಸಭೆ ಸಮಾರಂಭ ಆಗಲಿ ಬಂದು ಜನಗಳಿಗೆ ನಮ್ಮ ಕಷ್ಟನೂ ಕೂಡ ಅವರು ವಿಚಾರ ಮಾಡಿದ್ದಾರೆ. ಒಬ್ಬ ಸಣ್ಣ ಹುಡುಗ ಮೊಬೈಲ್ನ ಫೋನ್ ಮಾಡಿರೂ ಕೂಡ ಎತ್ಕೊಂಡು ಏನಪ್ಪ ಯಾಕೆ ಮಾಡಿದ್ದೆ ಅನ್ನುವ ಒಂದು ಗೌರವವನ್ನು ತೋರಿಸ್ತಾರೆ. ಅಂಥವ್ರು ಇವತ್ತು ನಿಜವಾಗಿಯೂ ಕೆಲವು ರಾಜಕಾರಣಿಗಳು ಫೋನ್ ಮಾಡಿದ್ರೆ ಎತ್ಕೊಂಬದೇ ಇಲ್ಲ ಪಾಪ. ಆದರೆ ಇವ್ರು ಯಾರೇ ಮಾಡಲಿ ಫೋನ್ ಎತ್ಕೊಂಡು ಒಂದು ವೇಳೆ ಅವ್ರು ಎತ್ಕೊಂಬದಲ್ಲೇ ಇದ್ದರೆ ಮತ್ತೆ ರಿಸೀವ್ ಮಾಡ್ತಾರೆ, ಯಾರಪ್ಪ ಮಾತಾಡಿರೋದು ಏನಪ್ಪ ಅಂತ ಕೇಳೋ ಒಂದು ಸ್ಥಿತಿ ಇದೆ. ಮತ್ತು ಉಳಿಯಾರು ಮತ್ತಂದರೆ ಇಲ್ಲಪ್ಪ ನಾವು ಈ ರೋಡಿಗೆ ಬರೋದಿಲ್ಲ ಅನ್ನುವ ಒಂದು ಇದಿತ್ತು. ಆದರೂ ಕೂಡ ಆ ಒಂದು ರಸ್ತೆಯನ್ನು ಹೋರಾಟ ಮಾಡಿ ನಮ್ಗೆಲ್ಲರಿಗೂ ಕೂಡ ಅನುಕೂಲ ಮಾಡಿ ಈ ಒಂದು ರೋಡ್ ಮಾಡಿಸಿದರೆ ಮತ್ತು ನಿಜವಾಗಿ ಕೂಡ ನಮ್ಮ ಜಿಲ್ಲೆಗೆ ಭಾಳ ಕೇಂದ್ರ ಸರ್ಕಾರದಿಂದ ಏನು ಸವಲತ್ತು ಬರುತ್ತೋ ಎಲ್ಲ ಸವಲತ್ತನ್ನು ಕೂಡ ನಮ್ಮ ತುಮಕೂರಿಗೆ ತಂದಿದ್ದಾರೆ ಅಂದರೆ ತಪ್ಪಾಗಲಾರದು. ಅಂತಹ ಒಬ್ಬ ವ್ಯಕ್ತಿಯನ್ನು ನಾವು ಇವತ್ತು ನಾಲ್ಕು ಕೋಟಿ ಹಣವನ್ನ ಅರಣ್ಯದಲ್ಲಿ ಕೊಟ್ಟು ವನ್ಯಜೀವಿ ಒಂದು ಸಂರಕ್ಷಣಾ ಇದನ್ನ ಮಾಡಿಸಿದ್ದಾರೆ. ಬಟ್ ಅವರು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ, ಅವರಿಗೆ ಇವತ್ತು ಧನ್ಯವಾಗಿದೆ. ನಾವಂತೂ ನಮ್ಮ ಇಡೀ ನಮ್ಮ ತಾಲೂಕಾಗಿರ್ಬೋದು ನಮ್ಮ ಜಿಲ್ಲೆಯ ಎಲ್ಲ ಲೋಕಸಭಾ ಸದಸ್ಯರು ಇದ್ರ ದಿನಾಂಕ 13/3/2019 ಶಿರಾ ತಾಲೂಕು ಬುಕ್ಕಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯ ವಾರ್ಷಿಕ ಶಿಬಿರದ ಸಮಾರೋಪ ಸಮಾರಂಭವನ್ನು ನಡೆಸಲಾಯಿತು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬುಕ್ಕಪಟ್ಟಣದ ರಾಷ್ಟ್ರೀಯ ಸೇವಾ ಯೋಜನೆಯ ಘಟಕದ ವತಿಯಿಂದ ಬುಕ್ಕಪಟ್ಟಣ ಸಮೀಪದ ವಿನಾಯಕ ನಗರದಲ್ಲಿ ನಡೆಯುತ್ತಿರುವ ವಿಶೇಷ ವಾರ್ಷಿಕ ಶಿಬಿರದ ಸಮಾರೋಪ ಸಮಾರಂಭವು ದಿನಾಂಕ 13/3/2019 ಬುಧವಾರದಂದು ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ರೇವಣಸಿದ್ದೇಶ್ವರರವರು ಮಾತನಾಡಿ, ಶಿಬಿರಾರ್ಥಿಗಳು ಉತ್ತಮವಾಗಿ ಶ್ರಮದಾನ ಮಾಡುವುದರ ಜೊತೆಗೆ ಶಿಸ್ತನ್ನು ಮೈಗೂಡಿಸಿಕೊಂಡಿರುವುದು ಶ್ಲಾಘನೀಯ ಎಂದು ಬಣ್ಣಿಸಿದರು. ಶಿಬಿರಾಧಿಕಾರಿಗಳಾದ ಮನೋಹರ್ ಜಿಎನ್ ರವರು ಪ್ರಾಸ್ತಾವಿಕ ಭಾಷಣದಲ್ಲಿ ಶಿಬಿರದ 7 ದಿನಗಳ ಹಿನ್ನೋಟವನ್ನು ಸಭೆಯಲ್ಲಿ ತಿಳಿಸಿದರು. ಡಾಕ್ಟರ್ ಭಾನುಪ್ರಕಾಶ್ ರವರು ಶಿಬಿರದ ಸಾರ್ಥಕತೆಯನ್ನು ತಿಳಿಸಿದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶಿಬಿರಕ್ಕೆ ಸ್ಥಳಾವಕಾಶವನ್ನು ಒದಗಿಸಿಕೊಟ್ಟ ಶ್ರೀ ಶನಿ ಮಹಾತ್ಮ ದೇವಸ್ಥಾನದ ಅಧ್ಯಕ್ಷರಾದ ಈರದೊಡ್ಡಯ್ಯನವರು, ಕಾರ್ಯದರ್ಶಿಗಳಾದ ನಾರಾಯಣಪ್ಪನವರು ಹಾಗೂ ಶಿಕ್ಷಣ ತಜ್ಞರಾದ ರಾಜಣ್ಣನವರು ಆಗಮಿಸಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನು ಕನ್ನಡ ಪ್ರಾಧ್ಯಾಪಕರಾದ ಗಂಗಾಧರ್ ನಡೆಸಿಕೊಟ್ಟರು. ಶಿಬಿರಾರ್ಥಿಗಳಾದ ಮಂಜುನಾಥ್, ಗೈಭಾನ್, ಪಾಷಾ, ಮಧು ಮತ್ತು ನಾಗಲಕ್ಷ್ಮಿ ರವರು ತಮ್ಮ ಅನುಭವಗಳನ್ನು ಹಂಚಿಕೊಂಡರು. ಕಾರ್ಯಕ್ರಮದಲ್ಲಿ ಪ್ರಾಧ್ಯಾಪಕರಾದ ಈರಪ್ಪ ನಾಯಕ, ಲೋಕೇಶ್, ಪ್ರದೀಪ್ ಕುಮಾರ್, ನಾಗಮಣಿ ಮತ್ತಿತರರು ಉಪಸ್ಥಿತರಿದ್ದರು. ಈ ದಿನ ಕೊನೆಯ ದಿನವಾಗಿರ್ತಕ್ಕಂಥ ಈ ದಿನ ಬೆಳಿಗ್ಗೆ ನಮ್ಮ ವಿದ್ಯಾರ್ಥಿಗಳು ಶ್ರಮದಾನ ಮಾಡುವುದರ ಮೂಲಕ ಈ ದೇವಸ್ಥಾನದ ಮರಳ ನಮ್ಮ ಕೈ ಆದಷ್ಟು ಮಟ್ಟಿಗೆ ಬೇರೆ ಕಡೆ ಸಾಗಿಸುವುದರ ಮೂಲಕ ಶ್ರಮದಾನವನ್ನು ಮಾಡಿರುತ್ತೇವೆ. ಸೊ ಇದಿಷ್ಟು ನಮ್ಮ 7 ದಿನಗಳ ಶಿವನ ಒಂದು ಇನ್ನೋಟ. ಸೊ ಇದನ್ನು ವೇದಿಕೆಗೆ ತಿಳಿಸೋದಕ್ಕೆ ನಮಗೆಲ್ಲರೂ ಅವಕಾಶ ಮಾಡುವುದಕ್ಕೆ ಒಂದಷ್ಟು ನನ್ನ ಪ್ರಾಸ್ತಾವಿಕ ನುಡಿಯನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಇಂದಿನ ವಾರ್ತಾ ಪ್ರಸಾರವನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಶ್ರೀ ಟಿವಿ, ಇದು ಜನಪರ ಧ್ವನಿ. ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಅನ್ನ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ವಿಡಿಯೋ ಅಪ್ಡೇಟ್ ಗಳಿಗೋಸ್ಕರ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ಇದು ನಿಮ್ಮ ನೆಚ್ಚಿನ ಶ್ರೀ ಟಿವಿ, ಇದು ಜನಪರ ಧ್ವನಿ. ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಅನ್ನ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ವಿಡಿಯೋ ಅಪ್ಡೇಟ್ ಗಳಿಗೋಸ್ಕರ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ಇದು ನಿಮ್ಮ ನೆಚ್ಚಿನ ಶ್ರೀ ಟಿವಿ, ಇದು ಜನಪರ ಧ್ವನಿ.